ಭಾರತ ಸಾರಿಕೆ ಶರಣೆ ತ್ರಯಂಬಿಕೆ ದೇವಿ ನಾರಾಯಣೆ ನಮೋಸ್ತುತೆ. ಮೊಳಗಲಿ ಕನ್ನಡ ಬೋಣದ ಝೇಂಕಾರ ಕರ್ನಾಟಕ ಮಾತೆ ಝೇಂಕಾರ ಝೇಂಕಾರ ಝೇಂಕಾರ. ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕಲಿಕಂಡ ಕರ್ನಾಟಕ. ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕಲಿಕಂಡ ಕರ್ನಾಟಕ. ನವೋದಯವಾಯಿತು. ಕನಸಿನ ರಾಜ್ಯವು ನನಸಾಯಿತು ಶ್ರೀದೇವಿಯ ಕೃಪೆಯಿಂದ. ಕನಸಿನ ರಾಜ್ಯವು ನನಸಾಯಿತು ಶ್ರೀದೇವಿಯ ಕೃಪೆಯಿಂದ. ಅನೇಕ ಶರಣರು ತಪಗೈಸಿದರು ಕರ್ನಾಟಕ ಮಾತೆ ಜಯ ಕರ್ನಾಟಕ ಮಾತೆ. ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕವಿಕಂಡ ಕರ್ನಾಟಕ. ನವೋದಯವಾಯಿತು. ಐತಿಹಾಸಿಕ ಪುರುಷರೆಲ್ಲರೂ ಆಳಿದ ಸಿರಿನಾಡು. ಐತಿಹಾಸಿಕ ಪುರುಷರೆಲ್ಲರೂ ಆಳಿದ ಸಿರಿನಾಡು. ವೀರ ಪುಲ್ಕೇಶಿ ಕದಂಬ ಹರಿಹರರಾಳಿದ ಸಿರಿನಾಡು. ಅವರಾಳಿದ ಸಿರಿನಾಡು. ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕವಿಕಂಡ ಕರ್ನಾಟಕ. ನವೋದಯವಾಯಿತು. ನನ್ನ ಪಂಪರು ನಮ್ಮ ಕವಿಗಳ ಕಾವ್ಯದ ಈ ನಾಡು. ನನ್ನ ಪಂಪರು ನಮ್ಮ ಕವಿಗಳ ಕಾವ್ಯದ ಈ ನಾಡು. ಶರಣಪೂಜ್ಯ ಪಂಡಿತ ಪಂಚಾಕ್ಷರಿ ಜನಿಸಿದ ಈ ನಾಡು ನಮ್ಮ ಭಾರತದ ನಾಡು. ನವೋದಯವಾಯಿತು ಈ ಚೆಲುವ ಕರ್ನಾಟಕ ಕವಿಕಂಡ ಕರ್ನಾಟಕ. ನವೋದಯವಾಯಿತು. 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 ನಾಡನುಡಿ ಕನ್ನಡ ನುಡಿ ಚಿನ್ನದ ನುಡಿ ನಾವಿರುವ ತಾನದ ಗಂಧದ ಗುಡಿ ಅಂದದ ಗುಡಿ ಚಂದದ ಗುಡಿ. ನಾವಾಡುವ ನುಡಿ ಕನ್ನಡ ನುಡಿ ನುಡಿ ಕನ್ನಡ ನುಡಿ. ನಾವಿರುವ ತಾನದ ಅಂದದ ಗುಡಿ ಗಂಧದ ಗುಡಿ ಶ್ರೀ ಗಂಧದ ಗುಡಿ ಅಂದದ ಗುಡಿ ಶ್ರೀ
ಬನಸಿರಿಗೆ ನಲಿದು ಸೌಂದರ್ಯ ಸರಸ್ವತಿ ಬರಗಿಳಿದು ಆಹಾ ಹರಿಯುವ ನದಿಯಲ್ಲಿ ಶಾಡಿದು ಬನದಲ್ಲಿ ನಲಿಯುತ್ತವೋ ಚೆಲುವಿನ ಬಲೆಯ ಬೀಸಿದಳು ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು ಯಾರ ತಪಸ್ಸಿನ ಫಲವೋ ಈ ಗಂಗಳು ಮಾಡಿದ ಪುಣ್ಯವೋ ನಾವಾಡುವ ನುಡಿ ಕನ್ನಡ ನುಡಿ ಗಿರಿಜನದ ನುಡಿ ನಾವಿರುವ ತಾನವೇ ಅಂಬುದು ಚಂದದ ಗುಡಿ ಶ್ರೀಗಂಧದ ಗುಡಿ ಚಂದದ ಗುಡಿ ಶ್ರೀಗಂಧದ ಗುಡಿ ಆಹಾ नारायण प्रिय मनंगमदापहारम वाराणसी पुरपति भज विश्वनाथम ಕಾಯೋ ನಮ್ಮಪ್ಪ ಸ್ವಾಮಿಯೇ ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ ಶ್ರೀ ಮಾರುತೇಶ ನಿನ್ನ ನಂಬಿ ಬಂದೆ ಶ್ರೀ ಮಾರುತೇಶ ನಿನ್ನ ನಂಬಿ ಬಂದೆ ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ ಕರುಣಿಸಿ ಕಾಯೋ ನಮ್ಮಪ್ಪ
ಮಾರುತೇಶ್ವರ ಸ್ವಾಮಿ, ನಿನಗೆ ನನ್ನ ಕೋಟಿ ಕೋಟಿ ನಮನಗಳು. ಅಷ್ಟೇ ಅಲ್ಲ, ನನ್ನ ಅಣ್ಣ ಓದಿ ವಿದ್ಯಾವಂತನಾಗಿ ಪದವೀಧರನಾದರೂ ಕೂಡ ನಮ್ಮನ್ನ ಹಮ್ಮಲಿ ಮಾಡಿ ನಮ್ಮಿಬ್ಬರನ್ನ ಸಾಕ್ತಾ ಇದ್ದಾನೆ. ತಂದೆ ತಾಯಿಗಳಿಲ್ಲದಿದ್ದರೂ ನಮ್ಮನ್ನು ಸಾಕಿ ಸಲತ್ತಾ ಇದ್ದಾನೆ ನಮ್ಮ ಅಣ್ಣ. ಅಣ್ಣನನ್ನು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತೇ. ಅಷ್ಟೇ ಅಲ್ಲ, ನಮ್ಮಣ್ಣ ತಮ್ಮ ಓದಿ ದೊಡ್ಡ ಅಧಿಕಾರಿ ಆಗಲಿ ಅಂತ ನಮ್ಮಣ್ಣ ಆಶಿಸ್ತಾ ಇದ್ದಾನೆ. ನಮ್ಮಣ್ಣನ ಕನಸು ಆದಷ್ಟು ಬೇಗ ಈಡೇರಲಿ ಅಂತ ಆ ಪರಮೇಶ್ವರನಲ್ಲಿ ಸದಾ ನಾನು ಬೇಡ್ಕೊಳ್ತೀನಿ. ಮಾರುತೇಶ್ವರ, ನನ್ನ ಕನಸನ್ನ ಆದಷ್ಟು ಬೇಗ ಈಡೇರಿಸಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. ಪ್ರತಿನಿತ್ಯ ಭಕ್ತಿ ಭಾವದಲ್ಲಿ ಪರವಶಳಾಗಿ ಪೂಜಿಸಿ ಹಾಡಿ ಕುಣಿದಾಡುವ ನಿನ್ನ ನಿರ್ಮಲ ಭಕ್ತಿಗೆ ಕಣ್ಣು ತೆಗೆದು ನೋಡುವನೇನಮ್ಮ ಈ ದೇವಾತ್ಮ. ಇಲ್ಲ ತಂಗಿ, ಇಲ್ಲ, ನಮ್ಮಂತ ಬಡವರನ್ನು ನೋಡುವುದಿಲ್ಲಮ್ಮ ಈ ದೇವರು. ಅಣ್ಣ, ನೀನು ತಿಳಿದುಕೊಂಡ ಹಾಗೆ ಇರೋದಿಲ್ಲ ಅಣ್ಣ. ದೇವರು ನಮ್ಮ ಆತ್ಮಶುದ್ಧಿಯ ಭಕ್ತಿಗೆ ಒಲಿದು ನಮ್ಮ ಕಷ್ಟಗಳನ್ನ ಕಡೆಗಾಣಿಸಲು ಅಣ್ಣ ದೈವ ಶಕ್ತಿಯನ್ನ ಈ ಭಾವಚಿತ್ರಕ್ಕೆ ಆ ಪರಮಾತ್ಮನು ದಿವ್ಯ ದಾನದೃಷ್ಟಿಯಾಗಿ ದಾರಿ ಎರೆದು ಬಂದಿದ್ದಾನಣ್ಣ. ಯಾಕಣ್ಣ ಇಷ್ಟೊಂದು ಮಾತಾಡ್ತಾ ಇದೆಯಾ ಅಣ್ಣ? ಅಷ್ಟೇ ಅಲ್ಲ ನೋಡು, ಈ ಭಾವಚಿತ್ರಕ್ಕೆ ತಕ್ಕಂತೆ ಭಾವನೆಗಳ ತಕ್ಕ ಹಾಗೆ ದೇವರನ್ನಾಗಿ ಬೇರೆ ಬೇರೆ ರೀತಿಯಲ್ಲಿ ನೆಲೆ ನಿಲ್ಲಿಸಿದ್ದಾನೆ ಆ ದೇವರು. ಈ ಭಾವಚಿತ್ರದ ದೇವರಣ್ಣ ಅಂಧಕಾರದ ಬಡತನದ ಬಾಳಿಗೆ ಭಾಗ್ಯದಾತ. ಈ ದೇವರು ಬಡತನದ ಬೇಗೆಯಲ್ಲಿ ಬೆಂದಿರುವ ನಮ್ಮ ಬಾಳಿಗೆ ಭಾಗ್ಯದಾತನೇ, ನಮ್ಮ ಭಾಗ್ಯದಾತ. ಅಲ್ಲಮ್ಮ, ಅಲ್ಲ, ರುದ್ರೇಗೌಡನ ಕಪಟ ಕೃತ್ಯಕ್ಕೆ ನನ್ನ ತಂದೆ ತಾಯಿಗಳು ಬೆಂಕಿಯಲ್ಲಿ ಸುಟ್ಟು ಭಸ್ಮವಾದರು. ಇದು ಅಲ್ಲದೆ ಇದ್ದ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಂಡು ನಮ್ಮನ್ನು ಭಿಕಾರಿಯನ್ನಾಗಿ ಮಾಡಿದ ವಂಚಕ. ನಾವು ದಿಕ್ಕಿಲ್ಲದ ಅನಾಥರಾಗಿ ಬಡತನದ ಭವನೆಯಲ್ಲಿ ಕಣ್ಣೀರ ಕಡಲ ಮಧ್ಯದಲ್ಲಿ ಕಾಲ ಕಳೆಯುವ ನಮ್ಮಂತ ನಿರ್ಗತಿಕರ ಪಾಲಿಗಿಲ್ಲಮ್ಮ ಈ ನಿನ್ನ ದೇವರು. ಹಾಗೆ ನುಡಿಯದಿರು. ಯಾಕಂದ್ರೆ ಆಪತ್ತು ಬಂದಾಗ ದೇವರನ್ನ ನೆನೆಸಿ, ಸಂಪತ್ತು ಬಂದಾಗ ಆ ದೇವರನ್ನ ಉದ್ದೇಶಿಸುವ ನಾವು ನಿಜವಾಗ್ಲೂ ಮನುಜರಲ್ಲ ಅಣ್ಣ. ಕಿರಿತನವೇ ಬರಲಿ, ಬಡತನವೇ ಬರಲಿ ಅಣ್ಣ, ಅದು ನಮ್ಮ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ನಾವು ತಿಳಿದುಕೊಳ್ಳಬೇಕು ಅಣ್ಣ. ನಮಗೆ ಬಡತನ ಬಂದಿದೆ ಅಣ್ಣ, ಬಂದಿದೆ, ಏನ್ ಮಾಡೋಕ್ಕೆ ಸಾಧ್ಯ ಹೇಳಣ್ಣ? ಭಗವಂತನ ದಯ ನಮ್ಮ ಮೇಲಿದ್ರೆ ಈ ಬಡತನವನ್ನ ಮೆಟ್ಟಿ ನಾವು ನಿಲ್ಲಬಹುದಣ್ಣ. ಬಡತನವನ್ನ ಮೆಟ್ಟಿ ನಾವು ನಿಲ್ಲಬಹುದು ಅಣ್ಣ. ಯಾಕಣ್ಣ ನೀನು ಇಷ್ಟೊಂದು ಯೋಚನೆಯನ್ನು ಮಾಡಬೇಡ ತಂಗಿ. ನಿನ್ನ ಒಂದೊಂದು ಮಾತುಗಳು ನನ್ನ ಹೆತ್ತ ತಾಯಿಯ ನುಡಿ ಮುತ್ತುಗಳಿದ್ದ ಹಾಗೆ ಅಮ್ಮ. ತಂಗಿ, ಪ್ರಾಪ್ತ ವಯಸ್ಸಿನ ಹರೆಯದ ಹೊಸ್ತಿಲಲ್ಲಿ ನೀರುವಾಗ ನಿನಗೆ ಒಂದು ಮುತ್ತಿನಂತ ವರ ಶೋಧಿಸಿ ಕನ್ಯಾದಾನ ಮಾಡಿದನೆಂದರೆ ಎತ್ತವರ ಆತ್ಮಕ್ಕೆ ಚಿರಶಾಂತಿ ಸಿಗುವುದಮ್ಮ, ಚಿರಶಾಂತಿ. ಏನಣ್ಣ ನೀನು ನೋಡು, ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಕೊಡುವುದಕ್ಕಾಗಿ ನೀನು ಶ್ರಮ ವಹಿಸಿ ದುಡಿದು ಬಹುಬೇಗ ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟಿ ಪತಿಯ ಮನೆಗೆ ಕಳಿಸ್ಬೇಕಂತ ವಿಚಾರ ಮಾಡಿದ್ದೀಯನಣ್ಣ. ಅಣ್ಣ ಬೇಡಣ್ಣ, ಯಾಕಣ್ಣ ನಿಮಗೆ ನಾನಿಷ್ಟು ಬೇಗ ಬೇಸರವಾದ್ನೇನು? ಏಕೆ ತಂಗಿ ಈ ರೀತಿ ಮಾತನಾಡುತ್ತಿರುವೆಯಮ್ಮ? ನೀನು ನಮಗೆ ದೇವರು ಕೊಟ್ಟ ತಂಗಿಯಮ್ಮ, ದೇವರು ಕೊಟ್ಟ ತಂಗಿ. ನೀನು ಈ ಸೋದರನಿಗೆ ಎಂದೆಂದು ಬೇಸರವಾಗಲಾರೆ ತಂಗಿ. ಬಂಗಾರ ಗಟ್ಟಿ ಮನೆಯಲ್ಲಿದ್ದರೆ ಅದಕ್ಕೆ ಎಲ್ಲಿ ಬೆಲೆಯಮ್ಮ? ಅದು ಅಕ್ಕ ಸಾಲಿಗಳ ಸುತ್ತಿಗೆ
ಅತ್ತೆ ಮಾವಂದಿರ ಮನೆ ಸೇರಲು ಮುತ್ತೈದೆ ಎಂಬ ಮಧುರ ಬಾಂಧವ್ಯದಿಂದ ಬಂಧಿಸಿಕೋ. ಹೆತ್ತವರ ಹಂಗನ್ನು ಹದ್ದು ದಾಟಿ ದಾಂಪತ್ಯದ ಜೀವನದಲ್ಲಿ ಚೋಕಾಲಿ ಆಡಲು ಗಂಡನ ಸೇವೆಗೆ ಸದಾ ಸಿದ್ಧವಾಗಿ ಹೋಗಬೇಕು. ಇದು ಈ ಸಮಾಜದ ಸಂಪ್ರದಾಯದಲ್ಲಿ ಆ ಸೃಷ್ಟಿಕರ್ತನು ಸೃಷ್ಟಿಸಿದ ಅಧಿಬಲೆಯ ಧರ್ಮ. ತಂಗಿ, ನನ್ನಲ್ಲಿ ಬಡತನವಿದ್ದರೂ ಪರವಾಗಿಲ್ಲ, ನಿನ್ನನ್ನು ಅದ್ದೂರಿತನದಿಂದ ಮದುವೆ ಮಾಡಿಕೊಡುವ ದಿಟ್ಟ ಛಲ ನನ್ನಲ್ಲಿದೆಯಮ್ಮ, ನನ್ನಲ್ಲಿದೆ. ಅಣ್ಣ, ನಿನ್ನ ಈ ದಿಟ್ಟ ಛಲಕ್ಕೆ ನನಗೆ ವ್ಯಥೆಯಾಗ್ತಿದೆ ಅಣ್ಣ. ಯಾಕಂದ್ರೆ ತಮ್ಮನನ್ನ ಓದಿಸೋಕೆ ನೀನು ಈಗಾಗಲೇ ಸಾಕಷ್ಟು ಸಾಲವನ್ನ ಮಾಡಿದ್ದೀಯ. ಅಂದಾಗ ನನಗೆ ವರದಕ್ಷಿಣೆ ವರೋಪಚಾರಕ್ಕೆ ಹಣವನ್ನ ಎಲ್ಲಿಂದ ತರ್ತೀಯ ಅಣ್ಣ? ಅಷ್ಟೊಂದು ಹಣನ ಎಲ್ಲಿಂದ ತರ್ತೀಯ ನೀನು? ಅಣ್ಣ, ನಾವು ಹೊಟ್ಟೆ ತುಂಬಿಸೋದಕ್ಕೆ ದುಡಿದು ನೀನು ಕೊಡುವ ಕಷ್ಟವೇ ಸಾಕಾಗ್ತಿದೆಯಣ್ಣ. ನೀನು ದುಡಿಯುವ ಹಣ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಅಂದಾಗ ಈ ನನ್ನ ಕೊರಳಿಗೆ ವರದಕ್ಷಿಣೆ ಇಲ್ಲದೆ ಯಾರಣ್ಣ ನನ್ನ ಕೊರಳಿಗೆ ತಿಟ್ಟ ಹುಡುಗ ತಾಳಿಯನ್ನ ಕಟ್ಟುತ್ತಾನಣ್ಣ? ನೀನು ಹೇಳು. ನೋಡಣ್ಣ, ನಾನು ಹುಟ್ಟಿದಾಗ ಹೆಣ್ಣೆಂದು ಗೊತ್ತಿದ್ರೆ, ಹೆತ್ತವರಿಗೆ ಗೊತ್ತಿದ್ರೆ ಅವಳು ನನ್ನ ಕತ್ತರಿಸಿ ಕೆಜಿಗೆ ಸಾಯಿಸಿದ್ರೆ ಚೆನ್ನಾಗಿರ್ತಿತ್ತಣ್ಣ. ಆಗ ನಿಮ್ಮ ಜೀವನ ಪಾವನವಾಗ್ತಿತ್ತಣ್ಣ, ಪಾವನವಾಗ್ತಾ ಇತ್ತು. ನೋಡೋಣ, ನಾನು ಹುಟ್ಟೆ ನಿಮಗೆ ಕಷ್ಟವನ್ನ ತಂದು ಬಿಟ್ಟಣ, ಕಷ್ಟವನ್ನ ತಂದು ಬಿಟ್ಟಣ. ತಂಗಿ, ಇನ್ನೊಮ್ಮೆ ಈ ರೀತಿ ಇನ್ನೊಮ್ಮೆ ಈ ರೀತಿ ಮಾತನಾಡಿದರು ನೀನು ನನಗೆ ತಂಗಿಯಾಗಿ ಹುಟ್ಟಿ ಬಡ ಅಣ್ಣನ ಕಣ್ಣು ತರಿಸಿದ ಹೆಣ್ಣು ಮಗಳಮ್ಮ, ನೀನು ಹೆಣ್ಣು ಮಗಳು. ತಂಗಿ, ಬಡತನವಿದೆ ಎಂದು ನೀನು ಅತ್ತರೆ ನಮ್ಮ ಮನೆತನಕ್ಕೆ ದಾರಿದ್ರ್ಯ ಹೆಚ್ಚಾಗುತ್ತದೆ ಅಮ್ಮ. ಬಡತನ ಇದೆ ಎಂದು ತಲೆಗೆ ಕೈ ಹಚ್ಚಿ ಕುಳಿತುಕೊಳ್ಳದೆ ಬಂದ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಿದಾಗಲೇ ಈ ಬದುಕಿಗೆ ಬೆಲೆಯಮ್ಮ. ತಂಗಿ, ದುಡಿಯುವನ್ನು ನೋಡಿದರೆ ಬಡತನ ಓಡಿ ಹೋಗುತ್ತದೆ. ಅಂದಾಗ ಇಲ್ಲಿ ಗುಂಡು ಸೂಜಿಯಿಂದ ಹಣವನ್ನು ತೋಡುವುದು ಎಷ್ಟು ಕಠಿಣವೋ, ಹಣವೆಂಬ ಲಕ್ಷ್ಮಿಯನ್ನು ಸಂಗ್ರಹಿಸುವುದು ಅಷ್ಟೇ ಕಠಿಣ. ತಂಗಿ, ಈ ಜಗತ್ತು ಒಂದು ಏಣಿ ಇದ್ದಂತೆ. ಈ ಏಣಿಯನ್ನು ಹಿಡಿದು ಮೇಲೆ ಹತ್ತಿದವರು ಶ್ರೀಮಂತರು, ಕೆಳಗಿಳಿದವರು ಬಡವರಮ್ಮ, ಬಡವರು. ತಂಗಿ, ಬಲ್ಲವರು ಒಂದು ಮಾತು ಹೇಳುತ್ತಾರೆ, ಈ ಬಡತನ ಎಂಬುದು ಒಂದು ಸಾಗರ. ಈ ಬಡತನ ಎಂಬ ಸಾಗರದಲ್ಲಿ ಕಣ್ಣೀರ ಕಷ್ಟದ ಹಡಗಿನಲ್ಲಿ ದಡವನ್ನು ಮುಟ್ಟುವುದೇ ನಮ್ಮ ಕರ್ತವ್ಯದ ಕಾಯಕ. ಅಣ್ಣ, ಏನಣ್ಣ ನೀನು? ನೋಡು, ಬಡತನದ ಬಗ್ಗೆ ಭಾಷಣ ಮಾಡುತ್ತಾ ಹಾಗೆ ನಿಂತು ಬಿಟ್ಟಿಯಲ್ಲ ಅಣ್ಣ. ಇವತ್ತು ದೀಪಾವಳಿ ಹಬ್ಬ ಅಲ್ವೇನಣ್ಣ? ನೋಡು, ನೀನು ಬೇಗ ಹೋಗಿ ಕೆಲಸವನ್ನು ಮುಗಿಸ್ಕೊಂಡು ಬಾ ಅಣ್ಣ. ಅಣ್ಣ, ಮೊದಲು ಹೋಗಿ ಆ ಲಕ್ಷ್ಮೀ ಪೂಜೆ ಮಾಡ್ಬೇಕಣ್ಣ. ಹೋಗಣ್ಣ, ಹೋಗು. ಯಾಕಣ್ಣ, ಯಾಕೆ ನೀನು ಒಂದು ತೆರನಾಗಿ ಈ ತರ ಚೀರಿದೆ? ಯಾಕಣ್ಣ, ಏನಾಯ್ತು? ತಂಗಿ, ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ. ಕೂಡದಮ್ಮ, ಯಾಕಣ್ಣ? ನೋಡು, ಪ್ರತಿಯೊಬ್ಬರ ಮನೆಯಲ್ಲೂ ಖುಷಿಯಿಂದ ಹೊಸ ಬಟ್ಟೆಯನ್ನು ತೊಟ್ಟುಕೊಂಡು ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾ ಸಿಡಿ ಮತ್ತುಗಳ ಜೊತೆ ನಕ್ಕು ನಡೆಯುತ್ತಿರುವಾಗ ನಾವು ಅದನ್ನ ನೋಡುತ್ತಾ ಹಾಗೆ ನಿಲ್ಬೇಕಣ್ಣ. ನಾವು ನೋಡುತ್ತಾ ಹಾಗೆ ನಿಲ್ಬೇಕಾ? ಯಾಕಣ್ಣ, ಯಾಕೆ ಈ ತರ ಮಾತಾಡ್ತಾ
ಅಣ್ಣ ಅಣ್ಣ ಯಾಕಣ್ಣ ಇಂಥ ಅಗೌರವದ ಮಾತನಾಡುತ್ತಿರುವೆ ಅಣ್ಣ, ಅಗೌರವದ ಮಾತನಾಡುತ್ತಿರುವೆ. ಅಗೌರವದ ಮಾತಲ್ಲ ಸಬಿತಾ, ನೀನು ಇದೇ ದೀಪಾವಳಿ ಎಂದು ಹುಟ್ಟಿದ್ದು. ನೀನು ಹುಟ್ಟಿದ ಸಂತೋಷ ಒಂದು ಕಡೆ, ದುಃಖ ಇನ್ನೊಂದು ಕಡೆ. ಅದೇನೆಂದರೆ ಈ ಹಿಂದೆ 2 ವರ್ಷದ ಹಿಂದೆ ಇದೇ ದೀಪಾವಳಿ ಎಂದು ಆ ರುದ್ರೇಗೌಡನ ಕೃತ್ಯಕ್ಕೆ ಎತ್ತವರು ಶಿವನ ಸಾನ್ನಿಧ್ಯ ಸೇರಿದರು. ಅಂದಾಗ ಈ ಲಕ್ಷ್ಮೀ ಪೂಜೆ ಎಂದರೆ ಅಂದು ಸತ್ತ ತಂದೆ ತಾಯಿಗಳ ಅಂದು ಸತ್ತ ತಂದೆ ತಾಯಿಗಳ ಬಿಕರ ದೃಶ್ಯ ನನ್ನ ಕರ್ಣಪಡದ ಮುಂದೆ ನಿಂತು ನನ್ನ ನರನಾಡಿಗಳೆಲ್ಲ ಪುಟಿದೇಳುತ್ತದೆ ಅಮ್ಮ, ಪುಟಿದೇಳುತ್ತದೆ. ಅದರಂತೆ ನನ್ನ ತಾಯಿ ಕೊನೆಯುಸಿರು ಎಳೆಯುವಾಗ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳು. ನನ್ನ ತಾಯಿ ಕೊನೆಯುಸಿರು ಎಳೆಯುವಾಗ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳು. ಅದಕ್ಕಾಗಿ ಸುಮ್ಮನಿರುವೆ. ಇಲ್ಲದಿದ್ದರೆ ಎತ್ತ ತಂದೆ ತಾಯಿಗಳ ಪ್ರಾಣಕ್ಕೆ ಕಂಟಕನಾದ ಆ ದೈತ್ಯ ರುದ್ರೇಗೌಡನ ರುಂಡವನ್ನು ಚೆಂಡಾಡಿ ನಮ್ಮೂರಿನ ಅಗಿಸಿಯ ಬಾಗಿಲಿಗೆ ಕಟ್ಟಿ ಮೆಟ್ಟುವ ಮೆಟ್ಟಿನ ತಳವನ್ನು ಹಾಕಿ ನನ್ನ ಎತ್ತವರ ಆತ್ಮಕ್ಕೆ ಶಿರಶಾಂತಿಯನ್ನು ಕೋರುತ್ತಿದ್ದೆ. ತಂಗಿ, ಇರಲು ಬಿಡಮ್ಮ. ನಮ್ಮ ದುರಾದೃಷ್ಟ ಮಾತಾಪಿತರನ್ನು ಕಳೆದುಕೊಂಡ ತಪ್ಪಲಿಗಳಾದ ನಮಗೆ ಈ ದೀಪಾವಳಿ ಹಬ್ಬ ಕರಾಳ ಹಬ್ಬ. ಅಂದಾಗ ಈ ಲಕ್ಷ್ಮೀ ಪೂಜೆ ಅಂದರೆ ನನಗೆ ತಿರಸ್ಕಾರವಮ್ಮ, ತಿರಸ್ಕಾರ. ಅಣ್ಣ, ನಡೆದು ಹೋದ ಘಟನೆಯನ್ನ ಬೆಳಕುತ್ತಾ ಹಾಕುತ್ತಾ ಕುಳಿತರೆ ಆಗುತ್ತೇನಣ್ಣ? ನೋಡು, ಅವರ ಜನ್ಮದಲ್ಲಿ ಏನಾಗಬೇಕು ಅದೇ ಹಾಗೆ ಆಗುತ್ತಣ್ಣ. ಅವರ ಹಣೆ ಬರದಲ್ಲಿ ಏನಿದೆಯೋ ಅದೇ ಆಗುತ್ತೆ. ನೋಡೋಣ, ಇದಕ್ಕೆ ದೀಪಾವಳಿ ಹಬ್ಬವನ್ನು ನಿಲ್ಲಿಸಿದ್ರೆ ಆಗೋದಿಲ್ಲ. ನೋಡು, ಅವರು ಸಾಯೋದಕ್ಕೂ ದೀಪಾವಳಿ ಹಬ್ಬಕ್ಕೂ ಯಾವ ಸಂಬಂಧ ಇಲ್ಲ ಅಣ್ಣ, ಯಾವುದೇ ಸಂಬಂಧ ಇಲ್ಲ. ನೀನು ಸುಮ್ಮನೆ ಆ ದೇವರನ್ನ ನಿಲ್ಲಿಸ್ಬೇಡಣ್ಣ, ನಿಲ್ಲಿಸ್ಬೇಡ. ತಂಗಿ, ಈ ಹಾಳು ಸಂಸಾರದ ವಿಷಯದಲ್ಲಿ ಇವತ್ತು ನೀನು ಹುಟ್ಟಿದ ಹಬ್ಬ ಎಂದೇ ಮರೆತು ಬಿಟ್ಟಿದ್ದೆ. ತಂಗಿ, ತಮ್ಮ ಲಕ್ಷ್ಮಣ ಇನ್ನೂ ಬರಲಿಲ್ಲವೇನಮ್ಮ? ಅಲ್ಲ ತಂಗಿ, ಈಗ ಹೇಳಿದ ವಿಷಯವನ್ನು ಲಕ್ಷ್ಮಣನಿಗೆ ಹೇಳಬೇಡಮ್ಮ. ಅವನು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿಯಾಗಬೇಕು. ಆಯ್ತಣ್ಣ, ಖಂಡಿತ ಯಾರ ಹತ್ರನೂ ಹೇಳೋದಿಲ್ಲ ಅಣ್ಣ. ಅಣ್ಣ ಅಂದ ಹಾಗೆ ಅಣ್ಣ ಅಲ್ಲಿ ಬಂದೇ ಬಿಟ್ಟ, ನೋಡೋಣ. ಲಕ್ಷ್ಮಣ, ಎದ್ದೇಳು. ಹಿಂದೆ ಆ ರಾಮನಿಗೆ ಲಕ್ಷ್ಮಣ ಇದ್ದಂತೆ ನೀನು ಇಂದಿನ ಕಲಿಯುಗದಲ್ಲಿ ಕೀರ್ತಿವಂತನಾಗಿ ಬಾಳಪ್ಪ, ಕೀರ್ತಿವಂತನಾಗಿ ಬಾಳು. ಆಗಲಿ ಅಲ್ಲ. ದಿನನಿತ್ಯ ನಮ್ಮಂತ ಕೆಳವರ್ಗದ ಜನ ಮೇಲ್ವರ್ಗದ ಜನರ ಕಾಲ್ತುಳಿತಕ್ಕೆ ಒಳಗಾಗುತ್ತಿದ್ದಾರೆ. ಇನ್ನು ರಾಜಕೀಯ ಪುಡಾರಿಗಳ ಪುಂಡಾಟಿಕೆ ಹೆಚ್ಚಾಗುತ್ತಿದೆ. ಪರಕೀಯ ವಿಷ ಜಂತುಗಳು ನಮ್ಮ ದೇಶಕ್ಕೆ ಹಾಗೂ ಬಡವರಿಗೆ ವಿಷವನ್ನು ಬೆರೆಸುತ್ತಿದ್ದಾರೆ. ಇಂಥವರನ್ನು ಒದ್ದು ಓಡಿಸಬೇಕಾದರೆ ಅಕಾರ, ಒಕಾರ, ಮಕರ, ಮೆಟ್ಟಿ, ಓಂಕಾರ ಎಂಬ ಹೆಸರಿನ ಬದಲಾಗಿ ದುಷ್ಟರ ಸಂಹಾರಕ್ಕಾಗಿ ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದೇ ಬರುತ್ತೇನನ್ನ. ಇದು ನಿನ್ನ ಪಾದದಾಡಿಯಾಗಿಯೂ ಸತ್ಯ. ಇರಲಿಯಲ್ಲ ತಂಗಿಯ
ಇನ್ನು ತಮ್ಮ ಏಕೆ ಬರಲಿಲ್ಲವೆಂದು ವಿಚಾರ ಮಾಡುತ್ತಿದ್ದೆವು. ಅದು ನಿನ್ನೆ ನನಗೆ ಗೊತ್ತಾಗಿತ್ತಣ್ಣ. ಅದಕ್ಕಂತನೇ ನೀನು ಕೊಟ್ಟ ಹಣದಲ್ಲಿ ಸ್ವಲ್ಪ ಹಣ ಉಳಿಸಿಕೊಂಡು ತಂಗಿಗೆ ಒಂದು ಸೀರೆಯನ್ನು ತಂದಿದ್ದೇನೆ. ತಂಗಿ, ತೆಗೆದುಕೊಳ್ಳಮ್ಮ. ಇದು ಈ ಬಡ ಅಣ್ಣನ ಅಲ್ಪ ಕಾಣಿಕೆ. ಅಣ್ಣ, ಯಾಕಣ್ಣ ಹೀಗೆ ಹೇಳ್ತಿದ್ಯಾ? ನೋಡು, ನೀನು ಪ್ರೀತಿಯಿಂದ ಏನ್ ಕೊಟ್ರು ಅದನ್ನು ನಾನು ಸಂತೋಷದಿಂದ ಸ್ವೀಕರಿಸ್ತೀನಣ್ಣ, ಸಂತೋಷದಿಂದ ಸ್ವೀಕರಿಸ್ತೀನಣ್ಣ. ತಂಗಿ, ನಡೆಯಮ್ಮ. ಈ ಬಡ ಅಣ್ಣನಿಂದ ನಿನ್ನ ವಿಜೃಂಭಣೆಯಿಂದ ನಿನ್ನ ಹುಟ್ಟಹಬ್ಬವನ್ನು ಮಾಡದಿದ್ದರು ಆ ದಿನಗೆ ಆರತಿಯನ್ನು ಮಾಡಿ ಆದರೂ ನಿನ್ನ ಹುಟ್ಟಹಬ್ಬವನ್ನು ಆಚರಿಸುತ್ತೇವೆ. ಕುಳಿತುಕೊಳ್ಳಮ್ಮ. ಸರಿ ಅಣ್ಣ. ಇಂಥ ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಹಾಡಿ ಕುಣಿಯೋಣ. ಆಯ್ತಮ್ಮ. ಸಂತೋಷ ತುಂಬಿ ಮನನಲಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ಇಂದು ಈ ಎನ್ನಗೆಂದು ದೈವ ತಂದಂತವರ ಇಂದು ಈ ಎನ್ನಗೆಂದು ನನ್ನ ಬಂಗಾರ ತಂಗಿದಾನೆಲ್ಲವೂ ನಗೆ ಹಾಡಾಗಲಿ. ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಕಿ ಪಕ್ಕದಿ ಕುಳಿತು ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ ತಂಗಿದಾಳೆಲ್ಲವೂ ನಗೆ ಹಾಡಾಗಲಿ.
ಕಟ್ಟಿ ನಿನ್ನ ಕೈಯ ಹಿಡಿವ ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ ನೀನು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಸುವೆನು ಸಾರೋಟಿಗೆ ಮನೆಗೆ ಮಾಡಿ ಹರಿಸಿದ ಕಳಿಸುವೆನು ಕೊಂಡರಿಸಿದ ಕಳಿಸುವೆನು ಇಂಥ ಸಂತೋಷದ ಸಮಯದಲ್ಲಿ ದೀಪಾವಳಿಯನ್ನು ಆಚರಿಸ್ತಾ ನಾವು ಸಿಹಿಯಾದ ಊಟವನ್ನು ಮಾಡೋಣ ಬನ್ನಿ ಅಣ್ಣ ಆಯ್ತಪ್ಪ, ನಡಿ ಹೋಗೋಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಂ ಅಧರ್ಮಸ್ಯ ಪ್ರತಾತ್ಮನಾಂ ದುಷ್ಕೃತ್ಯ ಪವಿತ್ರನಾಂ ಸಾಧೂನ ವಿನಾಶಯಂ ದುಷ್ಕೃತ್ಯ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತಿಯ ಶ್ಲೋಕ ಬರ್ತಾ ಇದಂತ ಸಂಶಯ ಪಡ್ತಾ ಇದ್ದೀರಾ? ಅರ್ಥ ಏನು ಗೊತ್ತಾ? ಈ ಜಗದಲ್ಲಿ ಅನ್ಯಾಯ ಅಟ್ಟಹಾಸಾದಾಗ ಅದನ್ನು ತಾಂಡು ಓಡುತ್ತಿರುವಾಗ ನಮ್ಮಂತ ಖಳನಾಯಕರ ದಬ್ಬಾಳಿಕೆ ಹೆಚ್ಚಾದಾಗ ಆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದರೆ ಆ ದೇವರಿಗೇನು ಗೊತ್ತು? ಇದು ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ, ತಲೆ ಕತ್ತರಿಸುವರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರು ಮೊಟ್ಟೆ ಹಾಕೋದಂದ್ರೇನ? ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ಬಂದು ಭೌತಿ ಭಿಕ್ಷಾಂದಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಲಿಲ್ಲ ಅಂತಲ್ಲ, ನೀವು ನೀಡುವ ಒಂದೇ ಒಂದಿನ ಓಟಿನ ಆಸೆಗಾಗಿ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಎಂಡಾನೂ ಕೊಡ್ತೀವಿ. ಪ್ರಸಂಗ ಬಿದ್ದರೆ
ಮಗ್ಗಲದ ಮಲಗಾಕೊಂದು ಹೆಣ್ಣು ಕೊಡ್ತೀನಿ. ಆಮೇಲೆ ಒಂದಲ್ಲ ಎರಡಲ್ಲ ಗುಂಪಿನಿ ಗುಮ್ಮಿಸ್ಕೊಳ್ಳಕ ಬೇಕ. ಇದು ನಾವು ಹಾಕುವ ರಾಜಕಾರಣಿ ಲೆಕ್ಕಾಚಾರ ಅಲ್ಲ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ನಾವು ಅರ್ಥ ಆಗಕ್ ನಾವು ಬಿಡೋದಿಲ್ಲ. ದುಡ್ಡನಾಗ ದೊಡ್ಡವ ಈ ಕನ್ವರ್ಲಾಲ್, ಸೊಕ್ಕನಾಗ ದೊಡ್ಡವ ಈ ಕನ್ವರ್ಲಾಲ್, ಜಯನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ಕನ್ವರ್ಲಾಲ್. ಇವನು ಹೂ ಅಂದರೆ ಪ್ರೇಮಿ, ಹೂ ಅಂದರೆ ಸುನಾಮಿ. ಕೋಗಿಲಿ ಕೂಗಿ ತಂದರೆ ವಸಂತ ಕಾಲ ಬಂತು ಎಂದರ್ಥ. ಈ ಕನ್ವರ್ಲಾಲ್ ಮನಸ್ಸು ಮಾಡಿದರೆ ಒಂದು ಹೆಣ್ಣಿನ ಶೀಲ ಸರ್ವನಾಶ ಆಯ್ತು ಎಂದರ್ಥ. ಈ ಕನ್ವರ್ಲಾಲನಿಗೆ ಹವ್ಯಾಸ ಹುಡುಕಿ ಬೇಟೆಯಾಡುವುದು ಒಂದೇ. ಅಂತೆಯೇ ನನ್ನ ಬಾಣಕ್ಕೆ ಬೇಟೆ. ಆ ಬಡ ಬಿಕಾರಿಯಾದ ರಾಮನ ತಂಗಿ ಸವಿತಾ. ಸವಿತಾ ಬಡವಳಾದರೂ ಅದೆಷ್ಟು ಬಿಗುಮಾನ. ಅಂದು ಊರಿನಲ್ಲಿ ನಾನು ಒಬ್ಬನ ಕೆಲಸಕ್ಕೆ ಕೈ ಹಾಕಿದ್ದನ್ನು ಕೊಂಡು ಸಾವಿರಾರು ಜನರ ಎದುರಿಗೆ ಸಾಕ್ಷಿ ಹೇಳಿ ನನ್ನನ್ನು ಅವಮಾನ ಮಾಡಿದೆಲ್ಲ, ಅದು ಮರೆಯಲಾಗದ ಸೇಡು. ಆ ಸೇಡಿನ ಪ್ರತ್ಯುತ್ತರವಾಗಿ ನಿನ್ನ ತುಂಬ ಗಲ್ಲದ ಮೇಲೆ ನನ್ನ ಸೇಡಿನ ಮುದ್ರೆಯನ್ನು ಒತ್ತಿ ನಿನ್ನ ಸೌಂದರ್ಯದ ಸವಿ ಉಂಟಾಗಲೇ ಈ ಕನ್ವರ್ಲಾಲನ ಆತ್ಮಕ್ಕೆ ಶಾಂತಿ. ನಾನು ಬಯಸಿದ ಹಕ್ಕಿ ಇತ್ತ ಕರಡೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಆ ಸೂರ್ಯನಿಗೇನು ಗೊತ್ತು ನೀನು ನೈದಿಲಿ ಎಂದು, ವರುಣನಿಗೇನು ಗೊತ್ತು ನೀನು ನವಿಲು ಎಂದು, ಚಂದ್ರನಿಗೇನು ಗೊತ್ತು ನೀನು ಚಿಕೋರಿ ಎಂದು, ನಿನಗೇನು ಗೊತ್ತು ನಾನು ವಿಷ ತುಂಬಿದ ಮಿಡಿನಾಗರೆಂದು. ನೋಡಿ, ದಯಮಾಡಿ ನನ್ನನ್ನು ಕಾಪಾಡಿ ಸರ್. ಹಾವು ನನ್ನನ್ನು ಅಟ್ಟಿಸಿಕೊಂಡು ಬರ್ತಾ ಇದೆ ಸರ್. ಪ್ಲೀಸ್ ಸೇವ್. ನೋ ನೋ, ಇಂಥ ಮೋನಾಂಗಿಯನ್ನು ಮೋಸರತನದಿಂದ ಮೋಜು ಮಾಡುವ ಮನಮೋಹಕರು ಈ ಕನ್ವರ್ಲಾಲನ ಸಮೀಪ ಬರಲು ಎಂದಿಗೂ ಸಾಧ್ಯವಿಲ್ಲ. ಯಾವುದೇ ಕಪ್ಪಿಗಾಗಿ ಹೊಂಚು ಹಾಕಲು ಎಡೆ ಎತ್ತಿ ನಿಂತಿದೆ ನನ್ನ ಅಡಿಯಲ್ಲಿ. ಇನ್ಯಾವುದೇ ಕಪ್ಪಿ ಬಂದು ನನ್ನ ಆಸರೆ ಕೇಳುತ್ತಿದೆಯಲ್ಲ. ಸರ್, ಇದೇನು ಸರ್ ಕನ್ವರ್ ಸರ್? ಹಾವು ಕಪ್ಪೆ ಅಂತ ಏನೇನು ಹೆದರ್ಸ್ತಾ ಇದ್ದೀರಲ್ಲ. ನೋಡಿ, ಯಾಕೆ ಸರ್ ಈ ರೀತಿ ಮಾತಾಡ್ತಾ ಇದ್ದೀರಾ? ಕನ್ವರ್ ನೈ ಕನ್ವರ್ ಲಾಲ್ ಬೋಲೋ. ಏ ಬೋರಿ, ಸಾಧುವಿಯ ಸೋಗು ಹಾಕಿ ಕಲಿಕಾಲದಲ್ಲಿ ಸಾವಿತ್ರಿ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಿ ಎಂದು ಹೇಳುವ ನಿನ್ನಂತ ಕಾಮಿನಿಯರಷ್ಟು ನೋಡಿಲ್ಲ ನಾನು. ಏ ಮಿಸ್ಟರ್, ಲೇ, ನಾಚಿಕೆ ಆಗ್ಬೇಕು ನೀವು ಈ ರೀತಿ ಮಾತಾಡೋಕೆ. ದಾರಿಯಲ್ಲಿ ಅಮಾಯಕ ಹೆಣ್ಣು ಮಕ್ಕಳು ಬಂದ್ರೆ ಅವರಿಗೆ ಇಂತ ಹೊಲಸು ಮಾತಾಡ್ತಾ ಇದೆಯಲ್ಲ. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಏ, ಹೆಣ್ಣಂದ್ರೆ ಹೆಣ್ಣಿನಿಂದಲೇ ಈ ಜಗತ್ತು ನಡೆಯುತ್ತಿದ್ದಂತ ನಿನ್ನಂತ ಅವಿವೇಕಿಗೆ ಏನೋ ಗೊತ್ತು. ಶಬಾಷ್ ಎನ್ನೆ ಶಬಾಷ್. ಏನಂದೆ ನೀನು? ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆಯಾ? ಇಂಪಾಸಿಬಲ್.
ದೋಷ. ಏ ಸವಿತಾ, ನಿನ್ನಂತ ಕಾಮಿನರ ಚರಿತ್ರವನ್ನು ಸವಿಸ್ತಾರವಾಗಿ ತಿಳಿಸಿ ಹೇಳುತ್ತೇನೆ, ಕಿವಿ ನಿಮಿರಿಸಿ ಕೇಳಿಸುತ್ತೇನೆ. ಚೆಲುವೆ, ತಾನು ಮೆಚ್ಚಿನ ಬಾಯ್ ಫ್ರೆಂಡ್ ಸ್ನಾನ ಮಾಡಲು ಹೊಲಿಗೆ ಹೋಗುವಾಗ ಹಂಡದಲ್ಲಿ ಇದ್ದ ನೀರಿನಲ್ಲಿ ಹಲ್ಲಿ ಬಿತ್ತಿದೆಂದು ನೀರನ್ನು ಅಂಗಳಕ ಚೆಲ್ಲಿ ಸೊಂಟದ ಮೇಲೆ ಪ್ಲಾಸ್ಟಿಕ್ ಕೊಡವನ್ನು ಹೊತ್ತುಕೊಂಡು ಹೊಳೆಗೆ ಹೋಗಿ ತನ್ನ ಪ್ರಿಯಕನೊಂದಿಗೆ ಕಾಮದ ಪುರಾಣ ಓದಿಸಿಕೊಂಡು ಬರುವ ನಿನ್ನಂತ ಲಜ್ಜೆಗಟ್ಟ ಹೆಣ್ಣುಗಳಷ್ಟಲ್ಲ ಈ ನಿನ್ನ ಹಾಳ ಪ್ರಪಂಚದಲ್ಲಿ. ತವರೂರಿನಿಂದ ಗಂಡನ ಮನೆಗೆ ಬರುವಾಗ ಮಿಂಡನ್ನ ಬೈಕ್ ಹತ್ತಿಕೊಂಡು ಬಂದು ನಡು ರಸ್ತೆಯಲ್ಲಿ ಬೆತ್ತಲಾಗಿ ತನ್ನ ಕಾಮದ ಮೀಟಿಸಿಕೊಂಡು ಬರುವ ನಿನ್ನಂತ ಲಜ್ಜೆಗಟ್ಟ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ದೇಶದಲ್ಲಿ. ದಿನನಿತ್ಯ ಫ್ಯಾಷನ್ ಟಿವಿ ನೋಡಿ ಚೋಟುದ್ದ ಡ್ರೆಸ್ ಹಾಕಿಕೊಂಡು ಅಮಾಯಕ ಹುಡುಗರನ್ನು ತಲೆ ಕೆಡಿಸಿ ತನ್ನ ಬೇಳೆ ಬೇಯಿಸಿಕೊಳ್ಳುವ ನಿನ್ನಂತ ತಡಗಳ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಊರಿನಲ್ಲಿ. ಪ್ಯಾರ್ ಕುಚ್ ಕುಚ್ ಹೋತಾ ಹೇ ಎಂದು ತನ್ನ ಮಾಜಿ ಪ್ರಿಯಕನೊಂದಿಗೆ ಮೋಜು ಮಾಡಿ ಇನ್ಯಾವನು ಒಂದಿಗೆ ಮದುವೆ ಮಾಡಿಕೊಂಡು 6 ತಿಂಗಳಲ್ಲಿ ಗರ್ಭಿಣಿಯಾಗಿ ಹುಟ್ಟಿದ ಕೂಸಿಗೆ ಗಂಡನ ಹೆಸರು ಹೇಳುವ ನಿನ್ನಂತ ಹಾದರದ ಹೆಣ್ಣು ಆಗ್ತಿಲ್ಲ ಈ ನಿನ್ನ ಪೃಥ್ವಿಯಲ್ಲಿ. ತವರು ಮನೆಯಲ್ಲಿದ್ದ ಮಾಡಿದ ಮಿಂಡ ಗಂಡನ ಮನೆಗೆ ಬಂದಾಗ ಅತ್ತಿಗೆಯನ್ನು ಹಾಲು ತರಲಿಕ್ಕೆ ಕಳಿಸಿ ಗಂಡನನ್ನು ಸಕ್ಕರೆ ತರಲು ಹೇಳಿ ಮಿಂಡನ ಜೊತೆ ಸರ್ಸ ಮಾಡಿದ ನಿನ್ನಂತ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಏ ಸವಿತಾ, ನಿನ್ನಂತ ಗರತಿಯರ ಕತೆ ಈ ನಾಟಕ ಮುಗಿಯುವರೆಗೂ ಹೇಳಿದರೂ ತೀರಲಾರದು. ನೋಡು, ನಾನು ದೇವಸ್ಥಾನಕ್ಕೆ ಬಂದಿರೋದು ನಿನ್ನ ಹರಿಕತೆ ಕೇಳೋದಕ್ಕಲ್ವೋ? ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ನಿನ್ನಂತ ಕಾಮುಕರು ಇರೋದ್ರಿಂದಲೇ ನಮ್ಮಂತ ಹೆಣ್ಣು ಮಕ್ಕಳು ಬೀದಿಯಲ್ಲಿ ತಲೆ ಎತ್ತಿ ತಿರುಗುವುದಾಗಿದೆ. ಯಾಕೋ ಕಂಡ ಹೆಣ್ಣು ಮಕ್ಕಳನ್ನ ಬೈಕಿನಲ್ಲಿ ಕೂರಿಸಿಕೊಂಡು ಅವಳ ಜೊತೆ ಎಂಜಾಯ್ ಮಾಡಿ ಆಮೇಲೆ ಯಾರು ಕೇಳಿದಾಗ ಅವಳು ನನ್ನ ತಂಗಿ ಅಂತ ಹೇಳಿಕೊಳ್ಳುವ ನಿನ್ನಂತ ಬೀದಿ ಬಿಕಾರಿಗಳು ಎಷ್ಟಿಲ್ಲ ಈ ಕಲಿಯುಗದಲ್ಲೂ. ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದೆಯಲ್ಲ ನೋಡು, ಕೈಯಲ್ಲಿ ಕಾಸಿಲ್ಲದೆ ಮೈ ಮೇಲೆ ಮಾಸು ಇಲ್ಲದೆ ಬೈಕ್ ತೆಗೆದುಕೊಂಡು ಹೋಗಿ ಕಾಲೇಜ್ ಹತ್ತಿರ ಹೋಗಿ ಹೆಣ್ಣಿಗೆ ಚೀಟಿಂಗ್ ಮಾಡಿ ಆ ನಂತರ ಬೈಕಿಗೂ ಪೆಟ್ರೋಲ್ ಇಲ್ಲದೆ ಆಮೇಲೆ ರಾತ್ರಿ ಹೆಂಡ ಕುಡಿಯೋಕ್ಕೂ ಕಾಸಿಲ್ಲದೆ ಬೀದಿಯಲ್ಲಿ ತಿರುಗುವ ನಿನ್ನಂತ ಬೀದಿ ಭಿಕಾರಿಗಳೆಷ್ಟಿಲ್ಲ ಈ ಕಲಿಯುಗದಲ್ಲಿ. ನಾಚಿಕೆ ಆಗ್ಬೇಕು. ಅಷ್ಟೇ ಅಲ್ಲ ಹೆಣ್ಣು ಮಕ್ಕಳು ಮನೆಯಲ್ಲಿ ಕೆಲಸ ಇಲ್ಲದೆ ಊಟಕ್ಕೂ ಗತಿ ಇಲ್ಲದೆ ಹೊರಗಡೆ ದುಡಿಯೋಕೆ ಹೊರಟಾಗ ಅವಳಿಗೆ ಅನ್ನ ಬಾರದನ್ನಿ ಅವಳಿಗೆ ಕಟ್ಟು ಕಥೆಯನ್ನ ಕಟ್ಟೋ ನಿಮ್ಮಂತ ಬೀದಿ ಭಿಕಾರಿಗಳಷ್ಟಿಲ್ವೋ ಈ ಕಲಿಯುಗದ ಬರದ ಖಂಡದಲ್ಲಿ. ಅಷ್ಟೇ ಅಲ್ಲ, ಮನೆಯಲ್ಲಿ ಮೊದಲು ಮುಖದ ಮೇಲೆ ಮೀಸೆ ಬಂದಾಗ ಹೆಣ್ಣ ಜೊತೆ ಚಕ್ಕನ ಮಾಡಿ ಯಾವುದೋ ಒಂದು ಹೆಣ್ಣಿನ ಜೊತೆ ಮದುವೆ ಮಾಡಿಕೊಂಡು ಆಮೇಲೆ ಅವಳಿಗೆ ಸುಖ ಕೊಡಕ್ಕಾಗದೆ ಯಾವುದೋ ಹುಡುಗನ ಜೊತೆ ಬಂದು ಹೆಂಡತಿಯ ಬಸುರಿ ಮಾಡೋಕೆ ಎಷ್ಟಿಲ್ವೋ ನಿನ್ನಂತ ಸಣ್ಣ ಗಂಡು ಮಕ್ಕಳು. ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಕಲ್ಲಿಯಲ್ಲಿ ನಿನ್ನಂತ ಸಣ್ಣರು ತುಂಬಿಕೊಂಡಿದ್ದಾರೋ? ಈ ರೀತಿ ಕೆಟ್ಟದಾಗಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ. ಸಣ್ಣನೆಂಬ ಪದಕ್ಕೂ ಹಸಿರು ಬಳ್ಳಿಯಂತೆ ಬಣ್ಣದ ಸೀರೆ ಬದಲಿಸುವ ಬಡಿವಾರದ ಹೆಣ್ಣೆ. ಈ ಕನ್ವರ್ ಲಾಲ ಹೇಳುವ ಮಾತನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿಸಿಕೊ. ತನ್ನ
ಕಾಮದ ಸುಖ ಅನುಭವಿಸಲು ತಾಳಿ ಕಟ್ಟಿದ ಗಂಡನಿಂದಲೇ ಕಾಮದಾಹವನ್ನು ತೀರಿಸಿಕೊಳ್ಳಬೇಕಂತ ಯಾವ ಧರ್ಮಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಬರೆದಿಲ್ಲ. ಬಂದಾಗ ನೀನು ಹೇಳಿದ್ದೆಲ್ಲ ಸತ್ಯಾಂತರವಾಗಬೇಕಾದ್ರೆ ಇಂದು ನಾನು ನಿನ್ನ ಹೊತ್ತದೊಳಗೆ ಕೈ ಹಾಕಲೇಬೇಕು. సేపునంతే నిన్న పని సై లేకపోతే నిన్న నిన్న రేప్ చేస్తే ಶಬಾಷ್ ಕನ್ವರ್ ಶಬಾಷ್, ಮೆಚ್ಚಿದೆ ನಿನ್ನ ಶೂರತನಕ್ಕೆ. ಏನೋ ಬಂಡ ಬಡ್ಡಿಯ ಮಗನೇ, ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ನನ್ನ ಕಾರ್ಯದಲ್ಲಿ ಅಡ್ಡ ಬರುವ ನೀನಾವಲೇ ನನ್ನ ಮಗನೇ. ಅಕ್ಕರತೆಯಿಂದ ಕರೆಯುವ ಎತ್ತಿ ಆಡಿಸುವವರಿಗೆ ತಮ್ಮನಾಗಿರುವೆ, ಅಣ್ಣ ಎಂದು ಕರೆಯುವವರಿಗೆ ತಮ್ಮನಾಗಿರುವೆ. ನಿನ್ನಂತ ಷಂಡರಿಗೆ ಮಿಂಡನಾಗಿರುವೆ. ನಾನು ಯಾರು ಗೊತ್ತಾ? ವಿಷ ತುಂಬಿದ ಘಟ ಸರ್ಪ. ನಿಂತನ್ನು ಕಚ್ಚದೆ ಬಿಡಲಾರೆ ಮಗನೇ. ನಾನ್ಯಾರು ಗೊತ್ತೇ? ಬಾರ್ಗರುತ್ತ ಎದುರು ಬರುವ ಹಾವಿನ ಹಲ್ಲನ್ನು ಕೀಳುವ ಹಾವಾಡಿಗಾಲ. ಹೊರಟು ಹೋಗು ಇಲ್ಲಿಂದ. ಹೋಗುತ್ತೇನೆ. ಹೋಗುವ ಮುಂಚೆ ಒಂದು ಮಾತು ನೆನಪಿನಲ್ಲಿ ಇಟ್ಟುಕೋ. ಸುರೇಶ, ನೀ ಊದುವ ಪುಂಗಿಯನ್ನು ನಿಲ್ಲಿಸಿ ನಿನ್ನನ್ನು ಕಚ್ಚದೆ ಬಿಡಲಾರೆ. ಬರುವೆ. ಹೋಗಲೇ ಹೋಗು, ಹೊರಟು ಹೋಗು ಇಲ್ಲಿಂದ. ನೋಡಿ, ನೀವು ಸರಿಯಾದ ಸಮಯಕ್ಕೆ ಬರದೆ ಹೋಗಿದ್ರೆ ಸಾಕು, ನಿಲ್ಲಿಸು ನಿಮ್ಮ ಸಿನಿಮಾ ಡೈಲಾಗ್ ಅನ್ನು. ಇಂಥ ಕೆಟ್ಟ ಜಾಗಕ್ಕೆ ನೀವು ಹೇಗೆ ಬರಬೇಕಾಗಿತ್ತು? ಇಂಥ ಕಾಮುಕರು ಇಲ್ಲಿ ಸುಳಿದಾಡುತ್ತಿರುವುದು ನಿಮಗೆ ಗೊತ್ತಾಗಲಿಲ್ಲವೇ? ನೋಡಿ, ನನ್ನ ತನುವನ್ನು ಕಾಪಾಡಿದ ನಿಮಗೆ ಹೇಗೆ ಚಿರಋಣಿ ಆಗಿರ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ಸರ್. ನಾನೇನು ಋಣಿಯಾಗಿದಷ್ಟು ಘನ ಕಾರ್ಯ ಏನು ಮಾಡಿಲ್ಲ. ಶೀಲವತಿಯರ ಶೀಲವನ್ನ ಕಾಪಾಡುವುದು ನನ್ನ ಧರ್ಮ ಕರ್ತವ್ಯ. ನೋಡಿ, ನೀವು ಎಷ್ಟೇ ಕರ್ತವ್ಯದಲ್ಲಿ ಇದ್ರೂ ಕೂಡ ಒಂದು ಹೆಣ್ಣನ್ನು ಈ ರೀತಿ ಕಾಪಾಡ್ತೀರ. ನಿಮ್ಮ ಮನೋಭಾವನೆಗೆ ನನಗೆ ಹೆಮ್ಮೆ ಅನಿಸ್ತಾ ಇದೆ ಸರ್. ನೀವಾದರೂ ನನ್ನ ಹೃದಯದ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡಿರಲ್ಲ, ಅಷ್ಟೇ ಸಾಕು. ಹಾ, ನಡೆಯಿರಿ, ನಿಮ್ಮ ಮನೆಗೆ ಬಿಟ್ಟು ಹೋಗುತ್ತೇನೆ. ಸರಿ, ಆಯ್ತು ಸರ್. ಹಾ, ನಡೆಯಿರಿ. ಹುಡುಗಿಯರಿಗೆ ಕೈ ಮುಗಿದ ಹೇಳತಿನ ಸಂಬಂಧ ಹುಟ್ಟಿದ ಊರಿಗೆ ಹೋದರ ನಯ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹುಟ್ಟಿದ ಊರಿಗೆ ಹೋದರ ನಮ್ಮ ಕಟ್ಟಿ ಬಡಿತಾರ, ಹುಟ್ಟು ಮನೆಗೆ ಹೋಗಿ ನೆಂಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಮ್ಮ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಂಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಕಸುವ ನನ್ನ ಗೆಳೆಯರ, ನನ್ನ ಗೆಳೆಯರ. ಛ ಛ ಛ ಛ
ಛೆ ಏನು ಊರ್ರಿ ಇದಂತೀನಿ ಅಲ್ರಿ ನನಗೂ ಸಾಕಾಗೋಗೈತ್ ನೋಡ್ರಿ. ನಾನಂತೂ ಹುಟ್ಟಿದ ಊರಾಗಂತೂ ಮೆಟ್ಟ ಆಲಿಲ್ರಿ. ಹೋಗಿ ಮಾವನ ಊರಾಗ ಮೆಟ್ಟ ಆದಿನ್ರಿ. ಅಲ್ಲಿ ನಮ್ಮ ಹನುಮಂತ ಮಾವ ಖಾಲಿ ಕುಂತಿ ಮಾಡ್ತಿಲ್ಲ ಹುಡುಗ ಅಂತ ಗಾಡಿ ಹೊಡ್ಯಾಕ ಕಲ್ಸಿದನ್ರಿ. ಅಲ್ಲಿ ಊರಾಗ ಟೇಪ್ ಹಚ್ಕೊಂಡ್ ಅಡ್ಡಾಡುದಕ್ಕ ಹೊತ್ತಾಳಾಗ್ಬಿಟ್ಟಿನ್ರಿ. ಅದ್ರ ಸಲುವಾಗಿ ನಮ್ಮನ್ನು ತಂದು ಇಲ್ಲಿ ಹೊಳೆ ಅಲ್ಲೂರಾಗ ಒಂದು ಸ್ಟುಡಿಯೋ ಹಾಕೊಟ್ಟನ್ರಿ ನಮ್ಮ ಮಾವ. ಆ ಸ್ಟುಡಿಯೋದಾಗ ಫೋಟೋ ತೆಗಿಬೇಕಂದ್ರ ಬಿಸ್ನೆಸ್ ಅಂತೂ ಫುಲ್ ಲಾಸ್ ಆಗ್ಬಿಟ್ಟೈತ್ರಿ. ಅದ್ರಾಗ ನಮ್ಮ ಮಯೂರ್ ಅದನಲ್ರಿ, ಅವ ನನಗ ಬಾಳ ಕಾಂಪಿಟೇಷನ್ ಕೊಡಕತ್ತನ್ರಿ. ಇಲ್ಲಿ ಅಂಗಡಿ ಹಾಕಿದ್ರ ಮಯೂರ್ ಕಾಂಪಿಟೇಷನ್ ಕೊಡ್ತಾನ್ರಿ. ಅತ್ತಾಗ ಹಾಕಿದ್ರಿ ಅವ ನಮ್ಮ ಕುಲಕರ್ಣಿಯರ್ ಕಾಂಪಿಟೇಷನ್ ಕೊಡ್ತಾರ. ಅದ್ರಾಗ ನಮ್ಮ ಮಲ್ಲನ್ ಇಟ್ಬಿಟ್ಟಾರ್ಯ. ಅವನವನು ಡ್ರೋನ್ ಬಿಡ್ತಾನ ಅವನವನ ಜಾತ್ರೆಯಾಗ. ಹಿಂಗ್ ಬಿಟ್ನಂದ್ರ ಮ್ಯಾಕ್ ಹೋಗಿ ತಡ್ಯಾಕ್ ಬರ್ತೈತ್ರಿ ಅದು. ನನಗಂತೂ ಸಾಕಾಗಿ ಹೋಗ್ಯತ್ ನೋಡ್ರಿ ಅವ್ರ ಸಂಬಂಧ. ಇನ್ನು ನಾ ಪುಣ್ಯಕ್ಕ ನಮ್ಮ ರಮೇಶ್ ಅಪ್ಪರ್ ಮನ್ಯಾಗ ದುಡ್ಕೊಂತ ಇದ್ದಿದ್ದಕ್ಕೆ ನಮ್ ಬಾಳೆ ಬೆಚ್ಚಗಾತ್ರಿ. ಈ ಸ್ಟುಡಿಯೋನ ನೆಚ್ಚಿದ್ನಿ ಅಂದ್ರ ನನ್ಗೇನು ಕೆಲಸ ಹಾಕಿದ್ದಿಲ್ರಿ. ನೀವೇನ ಅಲ್ರಿ, ಜೀವನಕ್ಕ ಒಂದು ಜೋಡಾಗಿ ಒಂದ್ ಹೆಣ್ಣು ಇರ್ಬೇಕಂತಾರಲ್ಲ, ಅದೇನ ಸುಳ್ಳಲ್ರಿ ಅದ. ಆದ್ರ ಹೆಣ್ಣು ಹುಡ್ಕಾಕತ್ತೀನಿ, ನನಗೂ ಸಿಗನ ಹೊಲ್ತ್ರಿ. ಇವತ್ತ ಏನಾರ ಮಾಡಿ ನಮ್ಮ ಹತ್ರ ಪಜ್ಜಂದು ಜಾತ್ರೆ ಐತ್ರಿ, ಆ ಜಾತ್ರೆಗಾರ ಯಾವ್ದಾರ ಒಂದು ಸುದ್ದು ಮಾಡ್ಕೊಂಡ್ಬಿಡ್ಬೇಕಂತೀನಿ. ಆದ್ರೂ ನನಗೆ ಸಿಗವಲ್ತು. ಆ ಜಾತ್ರೆಯಾಗ ಹೋಗಿ ಒಂದು ಹೊಡೆದನಂದ್ರ ರೊಕ್ಕಾರ ಕೊಡ್ಲಿ ಉದ್ರಿಯರ ಹೇಳಿ ಹೆಂಗಾರ ಮಾಡಿ ಹೊಳಿ ಕಡೆ ನಿಂದ್ರಿಸಿ ಒಂದು ಹೊಡೆದ ತೋರಿಸ್ತೀನಿ ಇವತ್ತ. ಅಲ್ಲ ಯಾವ್ದೋ ಒಂದು ಚಿಗಿರಿ ಇದ್ದಾಗ ಜಿಕ್ಕೊಂತ ಬರಾಕತ್ತೈತಿ. ಈ ಚಿಗಿರಿ ಕರಿಸಿ ಹೊಡಿಯಬೇಕು ಇವತ್ತು ಏನಾಗಿತ್ತ ಅಲ್ಲಿ. ಹೋಗ್ಯಾನ ಬಲ್
ಅಂತ ನನ್ನ ಬಿಡಬೇಡ ಗೆಳತಿ, ನಿಮ್ಮಪ್ಪನ ಕುಡಿತಾನ ನಿಮ್ಮ ನಾನು ಕುಡಿತಾನ, ಕುಡುಕರದ ನಿಮ್ಮ ಮನಿತಾನ, ನಾ ಕುಡುದಾರ ನಿಂಗ ತಪ್ಪೇನ. ಏ ಎಬಸಲ್ಲ ಅವನು ಬಡದ್ ಬಡದ್ ಎಬಸನ್ ಸುಮ್ಮನೆ ಬಿಡಬೇಡ ಎಬ್ಸ ಬಿಡು ಅಮ್ಮಪ್ಪ. ಬಿಟ್ಟು ಹೋಗಿತ್ತು ಜೀವನ ಕೊನೆ ಮಾಡುವಯ್ಯೋ ನಿನ್ನವನ. ಇವತ್ತು ಎಲ್ಲ fix phone ಮಾಡ್ತೀನಿ ಜಾತ್ರೆಗೆ. ಬೆಳಗ್ಗೆದೆಲ್ಲ ಸುಳ್ಳು ಅದಕ್ಕೆ ಹೋಗಿತ್ತು ಫೋನ್ ಮಾಡೇ ಮಾಡ್ತೀನಿ. ಕೊನೆ ಮಾಡುವಯ್ಯೋ ನಿನ್ನವನ. ಯಾಕರ ಹಚ್ಚಿನಿ ನಿನ್ನ ಬೆನ್ನ ಓದಿರ ಹಿಡಿದಿನಿ ನಾ ಕೈನ ಹಗಲತ್ತ ಕೊಟ್ಟಿ ನನ್ನ ಮನ್ನ ದೇವರು ಬುದ್ಧಿ ಕೊಟ್ಟಿಲ್ಲ ಹಿಡಿದಿದ್ದೆ ನಿನ್ನ ಪ್ರಾಣ ಮಾಡಿದೆ ಮೋಸನ ಅದಕ್ಕೆ ಹೋಗಿತ್ತು ಜೀವನ ಕೊನೆ ಮಾಡುವಯ್ಯೋ ನಿನ್ನವನ. ಇಲ್ಲಿ ಕೇಳಿ ಹೇಳ್ತೀನಿ. ಹತ್ತೈತಿ ತಂಡಿ ಬಿತ್ತ ನಿನ್ನ ಗುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಬಾಳೈತಿ ಬಾಯಾಗ ಇಡತೇನೆ ಉಂಡಿ. ಹತ್ತೈತಿ ತಂಡಿ ಬಿತ್ತ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ. ಅಪ್ಪಿ ನನ್ ತಿಂಡಿ ಕೇಳಕ್ ಹೋಗ್ಬೇಡ. ನಿನ್ನ ತಿಂಡಿ ಬಾಳ ಅಯ್ಯೋ ನಾನ್ ತಿಂಡಿ ತೆಗುದಿಲ್ಲ, ನಾನ್ ತಿಂಡಿ ತೆಗೋಂಗಿದ್ದು ಅಲ್ಲಿದ್ದ ಇಲ್ಲಿಗೆ ಯಾಕೆ ಬರ್ತಿದ್ದೆ ಆಡಕ. ಹೌದಲ್ಲ ಮತ್ತ ನಾನು ದೂರಿಂದ ಬಂದೇನಪ್ಪಿ ಇಲ್ಲ ಇಲ್ಲ ನಾವು ಇಂದವ್ರವಲ್ಲ ಬಡಿ ಸೊಟ್ಟ ಸಡ್ ಹೊಡಿಲ ಈಗ ಶಕ್ತಿ ನಿನ್ನದಿಲ್ಲ. ಬಡಿ. ಇಲ್ಲ ಅಂದ್ರೆ ನೀನ್ ನೋಡಿ ಹೇಳತ್ತನ್ ಕೇಳ ಮತ್ತ ನೀ ತೋರಿಸಿದ್ರ ಸೊಡ್ಡಡಿ ನೋಡು. ಎಲ್ಲಾರ ಬಡ್ಕೊಂಡ್ಯಾ ಮತ್ತ ತಿಂಡಿನ ಮಾಡಿದ್ವಿ ನನಗೆ ತಿಂಡಿ ಎತ್ತಲ್ಲ ಬಂದಿಲ್ಲ. ಏನ್ ಸಡ್ ಹೊಡಿ ಎಲ್ಲಿ ಹೊಡ್ಕೊಂತಿ ಏನ್ ನಾವ್ ಹೊಡ್ಬೇಕ ನಾವ್ ಹೊಡ್ಬೇಕ ಈಗ ಶಕ್ತಿ ನಿನ್ನದಿಲ್ಲ. ಹೊಡಿ. ಅವು ಇನ್ನ ಬಡಿ. ನೀ ಹೊಡ್ಕೊಂಡ್ ನೋಡು ನಾ ಹೊಡೆದ ನೀ ಇಲ್ಲಿ ನಿಂದಿರುದಿಲ್ಲ ನೋಡು. ನೋಡು ಮೇಡಮ್ಮಾರ ಅಲ್ಲ ಅವನು ಎಂತೆಂತರ ಹೊಡೆದು ಹೊಯ್ಕೋತ ಹೋಗ್ಯಾರ ನೀನ್ ಹೇಳ್ರಲ್ಲ ಮಠದ ಕಡೆ ಬಾ ಹೊಡಿತೀನಿ. ಇನ್ನೇನ್ ಬಡ್ಕೊಲ್ಲ ಸೀದಾ ಹಾಕಿ. ಬಡ್ಕೊಂಡು ನೋಡು ನಾವು, ಸೀದಾ ಬಡ್ಕೊಂಡು ನೋಡು. ಬಡಿ ಬಡಿ ಬಡಿ. ಸೀದಾ ಬಡಿತ ನೋಡು ಮತ್ತೆ ಕಣ್ ಬಡಿ, ಬಡಿ. ಹೋಗ್ಬೇಕು ನೀನು ಎಬ್ಸಾಯ ಕೊಟ್ಟರು ಕೊಟ್ಟವ್ರು ಬಂದಿಲ್ಲ ಎಬ್ಸೀಗ. ಎಬ್ಸನ ಎಬ್ಸು. ಎಬ್ಸದ ಮುಂದಿನ ಕೆಲ್ಸ ಇಲ್ಲ ಮಾಡಬೇಕು ಹುಡುಗ ಜೀವನದ ಗೊಮ್ಮ್ಯಾರ ಲವ್ ಅದ ಮಾಡಿ ಇಲ್ಲ ಮಾಡಿನಪ್ಪ ಮರ ಎಲ್ಲ ಕೈ ಕೊಟ್ಟು ಹೋಗ್ಯವು. ಹೆಂಗಾಗೈತಲ್ಲ ನಾ ಇರ್ತಾನೆ ಬೆಳಗ್ಗೆ ನೀ ಅದೇಲ್ ಮತ್ತೆ ನಾನು ಬೆಳಕಾಗುತ್ತ ನಾ ಅಷ್ಟ ಮತ್ತ 20 ರೂಪಾಯಿ ಕೊಡ್ತೀನಿ ಮೂವ್ ಮಾಡು. ಕೊಟ್ಟು ಬಿಡ್ತೀನಿ ನೋಡಿ ಈಗ. 20 ರೂಪಾಯ 20 ರೂಪಾಯಿ. 2 ರೂಪಾಯಿ ಕೊಟ್ಟು ನಾ ಮಾಡ್ತೇನೆ ಯಾರು ನೀ ಕೊಡ್ತಿಲ್ಲ ನಮ್ಮ ಹಂಪ್ಯಾಕ್ ಬರ್ಬೇಕು ನಾದಿನ ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಮ್ಯಾರ ಲವ್ ಮಾಡಬೇಕು ರಾಜ ಜೀವನದ ಗೊಮ್ಮ್ಯಾರ ಮನಸ್ಸುಕೊಟ್ಟ ನೋಡು ಹುಡುಗ ನೀನು ಗೊಮ್ಮ್ಯಾರ ಮನಸ್ಸು ಕೋಡ ತಾವ ದೈವ ಬಲ ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ ಗಂಡನ ಕೂಡ ಹೋಗ ಗಾದಿಯ ಮ್ಯಾಗ, ಎಡಗಾಲ ಇಟ್ಟ ಹಾದಿ ಗಂಡ ಎದಿ ಮ್ಯಾಗ ಗಂಡನ ಕೂಡ ಹೋಗ ಗಾದಿಯ ಮ್ಯಾಗ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡನು ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡನು ಮದುವೆ. ತೊಡಗಿಲಿ ಅದಿಮಿಗೆ ಸಾಟಿ ಮಾಡಿಬಿಟ್ರ ನೀವು ಅಂದ್ರೆ ರೆಡಿನ? ನಾನು ಅವನು ಎಬ್ಬಿಸ್ ಕೈಗ ಕೊಡತ್ತ ನಾವ್ ಯಾಂಬ ಗೊತ್ತಾಗಲ್ಲ ಅಲ್ಲಮ್ಮವ ಎಬ್ಬಿಸಿ ಕೈಗ ಕೊಡೋನಾಗತ್ತಾನ ಎಬ್ಬಿಸಿ ಬಿಡೋಣ ಬಾ ಧೂಳು ಬೇಡ ಅಲ್ಲ ಹೋಗ್ಲಿ ಬಿಡಿ ಏನಿಲ್ಲ ಈ ನಮ್ಮನ್ನ ಕೊಳ್ಳಿಗೆ ಹಾಕೊಂಡ್ ಬಂದಿಲ್ಲ ದೋತ್ ಬಿಟ್ಕೊಂಡೆ ನೋಡಿದ್ರೆ ಗೊತ್ತಾಗಲ್ಲ ನೀದ್ ಏನಂತೇಳಿ. ಇಲ್ಲ ಏನಿದೆ ಆತ ಹೊಳೆ ಹೊಡಿತೀನಿ. ಏನಂದಿ ಏನಂದಿ ಮತ್ತಿದು ಹೊಡಿದಲ್ಲ. ಹೊಡೆಯೋದ ಹಾ ಆತ ಹೊಳ. ನೀನು ತಗೊಂಡ್ ಕೆರನ ಹೊಡಿತೀನಿ ಈಗ ನಾನು ಅದೇನಂತ ಸ್ವಲ್ಪ ಬಿಡಿಸಿ ಏ ಹುಡುಗಿ, ಹಾ ನಾನು ಹೊಡಿದಾಗುದಿಲ್ಲ ನಿನಗ, ನೀನ್ ಹೊಡಿತೀನಿ ಅಂತ ಹೊಳೆ ಹೇಳ್ತೀನಿ. ಲೇ ಹೊಡಿತೀನಿ ಅಂತಲ್ಲ ಲೇ ಬಕ್ಕ ಬಾರಿ ಬಡಿಲಿ ಏನದು ಹೊಡೆಯೋದ ಕ್ಯಾಮ್ರಾ ಲೇ ಹುಡುಗಿ ಮತ್ತೇನ್ ಹೊಡಿಲಿ? ಅಂದ್ರ ಫೋಟೋ ಹೊಡಿ ಕ್ಯಾಮ್ರಾನ ಇದು ಮತ್ತೇನ್ ಮಾಡಿ ನೀನ ಏನ್ ಹೊಡಿಲಿ ಹೇಳಿ? ನಿನ್ ಬೇರೆ ಏನ್ರ ಇದ್ರೆ ಹೊಡೆದ್ ಬಾಳ ಬಿಡ್ತೀನಿ. ಹಳೇದಾಗೈತೆ ಹುಡ್ರು ನೋಡು ತಂಡಿ ಹೊಸದೇನಿದ್ರು ಹೇಳ ನಮ್ಗೆ ಹೊಡಸ್ಕೊಳಕ
ನೀವು ಹೊಡಿಸೋಣ ರೆಡಿ ಅದೇನೋ ನಾ ಹೊಡ್ಯಾಕ ರೆಡಿ ಹಳಿದ್ರ ಕೈಲಿ ಹೊಡೆಸ್ಕೊಳಂಗಿಲ್ಲ ನಾವು ಏನಿದ್ರು ಹೊಸ ಪ್ಯೂರ್ ಏ ಇದು ಹೊಸದೈತಿ ಮರ ಹೊಸದೈತಿಲ್ಲ ನೋಡ ಹೊಡ್ಸ್ಕೊಂಡ್ ನೋಡಿ ನಮ್ಗೆ ಗೊತ್ತಾಗುತ್ತೆ. ಒಂದ್ ಹೊಡ್ಯಾಕ ಎಷ್ಟು ತಗೊಂತಿ ನೀ ಎಷ್ಟು ಕೊಡ್ತೀಯ ಹೇಳ? ನಾನು ಫ್ರೀ ಅದ್ರ ಗಾಂವ್ ಆಗತ್ತ ಅಯ್ಯೋ ಫ್ರೀ ಅಂದ್ರ ನನಗೇನು ಅಡ್ಡಿ ಇಲ್ಲ. ಹೊಳಿ ಕಡೆ ನಡಿ ಹಂಗಂದ್ರ ಫ್ರೀ ಅಂದ್ರ ಗೊತ್ತಾಗೈತ್ ನನಗ ನಡಿ. ಫ್ರೀ ಆಗಿ ಅಂದ್ರೆ ಅವ್ನು ಬರ್ಗಟ್ಟ ನಿಂತಾನೆ ಏ ಹುಡುಗಿ ನಿನ್ನಂತಾರ ಎಷ್ಟು ನೋಡಿಲ್ಲ ನಾನು. ಹೌದಲ್ಲ ನೀನು ನೋಡಿರ್ಬೇಕು. ನೋಡಿನಿ ಎಲ್ಲಾ ನೋಡಿನಿ. ವರ್ಷದಾಗ ಒಮ್ಮೆ ನೋಡಿರ್ಬೇಕಪ್ಪಿ ನೀ. ಲೇ ಹುಡುಗಿ ವರ್ಷದಾಗ ಒಮ್ಮೆ ಹೊಡಿ ಗೊತ್ತಾಗತ್ತೆ ಇರೋಲ್ದಾಗ ನೀ ಹೊಡಿದ್ರ ಮೇಲೆ ಗೊತ್ತಾಗತ್ತ. ಆಮೇಲೆ ಜರ ನೀನು ಹೊಡಿಲಿಲ್ಲ ಅಂತ ತಿಳ್ಕೊಪ್ಪಿ ಹೊಡೆ ನಾ ಆಮೇಲೆ ಉಲ್ಟಾ ಹೊಡೆದ್ ಹೋಗ್ತಾನ. ಸರಿ ಇತ್ತ ಹೊಡಿತೀನಿ. ಸ್ವಲ್ಪ ಇತ್ತಗಳು ಒಂದ್ ಈಟ್ ಒಂದ್ ತಟಕ ಎತ್ತ ಬೋನ್ ಎತ್ ನಿಂದ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಎತ್ತ ಇನ್ನೊಂದ್ ತಟಕ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಹೊಳಸಿತ್ತ ನಡ ಇನ್ನೊಂದ್ ಸ್ವಲ್ಪ ಎಷ್ಟ್ ಚಂದ ನಿಂತಾವ ನೋಡಿ. ಹೊಡ್ಯಾಕ್ರ ಬರ್ತತಿಲ್ಲ ನನಗೆ. ಲೇ ಹುಡುಗಿ ಹೊಡ್ಯಾಕ ನೀನು ಹೊಡೆದ ಕಡೆಯಾಕ ಆಗ್ಬಿಡ್ಬೇಕು 5 ನಿಮಿಷನಾಗ. 5 ನಿಮಿಷ ಹೊಡಿಲ್ಲ ಮಯೂರ್ ಅಂತ ಹೋಗು. 5 ನಿಮಿಷದಾಗ ಹೊಡೆದ್ ಕಳಿಸ್ತಾನವ. ನಾನಂತಂದ್ರೆ ತಾಸ ಆಗತ್ತನ ನಂದಾದ್ರೆ ಕರೆಕ್ಟ್ ಟ್ಯೂಬ್ ಲೆವೆಲ್ ನೋಡಿ ಹೊಡ್ಯಾವ ನಾನು. ಮತ್ತ ಹಂಗ್ ಹೊಡೆದಾರ ಹಿಂಗ್ ಹೊಡೆದಾರ ಅಂತಾರ ಮಂದಿ ಕಟ್ಟ ನೋಡಿ. ನಂದೇನಿದ್ರು ಕರೆಕ್ಟ್ ಟ್ಯೂಬ್ ಲೆವೆಲ್ ಇಟ್ಟು ಸಾಟ ನೋಡಿ ಹೊಡ್ಯಾವ ನಾನು. ಸಾಟ ನೋಡಿ ಹೊಡ್ಯಾವ. ಈ ಸಾಟಾಕೇನ್ ಹೊಡಿತೇ ಇಲ್ಲ? ಹೊಡಿತೀನಿ ಮತ್ ನೀವು ಹಾಳತ್ತ ಹೊಡಿತೀನಿ. ಮತ್ ಹೊಡಿತೀನಿ ಅಂದ್ರೆ ಟೈಮ್ ವೇಸ್ಟ್ ಮಾಡ್ಬೇಡ. ಮತ್ ಸೀದಾ ನಿಂದ್ರಬೇಕು. ಇನ್ನೊಂದ್ ಸ್ವಲ್ಪ ಹೆಂಗೆ ತೊಡದ್ಮೇಲೆ ಹೊಡೆದ ಈಗ ತೊಡದ್ಮೇಲೆ ಮತ್ತೆ ಅವನು ಇನ್ನ ನೋಡಿಲ್ಲ. ಇನ್ನೊಮ್ಮೆ ನೋಡಿ ಹೊಳೆ ತಗ ಸಪ್ಲ ಮಾಡ್ಬೇಕಾದ ಹೊಡಿಬೇಕಾದ್ರೆ. ಮಾಸ್ತರ ಸಪ್ಲ ಮಾಡಪ್ಪ ಹೊಡಿತೀನಿ ನೋಡಿ ಈಗ. ಹೌದಲ್ಲ ಈಗ ಗೊತ್ತಾತಲ್ಲ ಸಪ್ಲ ಆತಲ್ಲ. ನಿಮ್ಮ ಅವ್ರ ಏನು ಬರ್ಗಟ್ ನಿಂತ್ರ ಹೆಣ ಎತ್ಲಿ ಮತ್ತ ಅದಕ್ಕ ಬಂದಾರ ಅವ್ರು ತಂಡಿ ಕೇಳತ್ತನ ಮತ್ತ ನಾನು ಸಪ್ಲ ಮಾಡಂದಿದ್ದ ಕ್ಯಾಮ್ರಾದ ನಾಯಿದಲ್ಲ ಹಂದಿದ ನಾಯಿದ. ಮತ್ ನಿನ್ ಮಾರಿಗೆ ನಾಯಿ ಸಪ್ಲ ಮಾಡ್ಲಾರ್ದೇನ ಮತ್ತೇನ್ ಮಾಡ್ಬೇಕಲ್ಲ ಹುಡುಗಿ? ಇಲ್ಲಿ ನೋಡ ಹೇಳಕತ್ತೀನಿ ಕೇಳ ಮತ್ತ. ಹೇಳಲ್ಲ ಕೇಳಕ ನಿಂತೀನಿ. ನೀನು ಹೊಡ್ಯಾಕ ಆಗಂಗಿಲ್ಲ. ಹೊಡೆದಿದ್ ಸಾಕಾಗಿಲ್ಲ ನಿನ್ನ ಹೊಡಿತೀನಿ ಹೊಳಪ್ಪ ಮರ. ನಾಯಿಗೆ ಇಲ್ಲಿ ಹೊಡಂಗಿಲ್ಲ ನಮಗ. ಹೊಡಿತೀನಿ ಹೊಳ. ಮನುಷ್ಯರ ಗತೆ ಹೊಡಿಬೇಕು. ಮತ್ ಮನುಷ್ಯರ್ಗತೆನ ಹೊಡಿತೀನಿ ಈ ಸಲ. ಮನುಷ್ಯರ್ಗತೆ ಹೊಡಿಯಪ್ಪ ಮಾಸ್ತರ ಸಪ್ಲ ಈ ಸಲ. ಮಾಸ್ತರ್ ಹೊಡಿಲಿಲ್ಲ ಅಂದ್ರೆ ಮಾಸ್ತರ್ ತಳಗ ಹೋಗಿ ನಾನು ಹೊಡಿತೇನೆ. ಹೊಳಿಗೆ ಈ ಸಲ ಹೊಳ ನೋಡಿ ಸಲ ಏನು ಮಸ್ತ್ ಹೊಡೆದ್ ನೋಡಿ. ರೇಪ್ ಆದವ್ರ ಹೊಡ್ಕಂತ ಆತಿನ ಫೋಟೋ ಯಾವಾಗ ಕೇಳಿ ನಿನಗಿನ್ನ. ಅಲ್ಲ ಫೋಟೋ ಅಂದ್ರೆ ಈಗ ಸಿಗತ್ತವಿಲ್ಲ. ಈಗ ಕೊಟ್ರ ರೊಕ್ಕ ಆಗುತ್ತ, ನಾಳೆ ಕೊಟ್ರ ಫ್ರೀ ಆಗುತ್ತ. ಹೊಳಿ ಕಡೆ ಬಂದ್ರಂತೂ ಎಲ್ಲಾ ಫ್ರೀ ಆಗುತ್ತ ನೋಡ. ಹೊಳೆ ಕಡೆ ಹೋದ್ರೆ ಎಲ್ಲ ಫ್ರೀನ ಮಾಡ್ತಾರ ಗೊತ್ತೈತಿ. ಜಾತ್ರೆ ಐತಿ ಇವತ್ತು ನಮ್ಮ ಹತ್ರಪ್ಪಂದು. ಅದಕ್ಕೆ ಮತ್ತೆ ಅದಕ್ಕೆ ಹೋಗ್ಬೇಕಂತ ಹೊಳೆ ಕಡೆ ಜಾತ್ರೆ ಮಾಡಿಸ್ತೀನಿ. ಬೇಡ ನಮಗೇನ್ ಜಾತ್ರೆ ಗೀತ್ರಿ ಬೇಡ. ಬಟ್ ಈಗ ತೆಗ್ದದ್ ಈಗ ಹೊಡೆದ್ ಕೊಡ್ಬೇಕು ನಮಗ. ತೊಳೆದು ಕೊಡು. ಆತಿನ ಮಯೂರ ಮಿಷನ್ ಚಾಲು ಮಾಡಪ್ಪ. ವಾಟ್ಸಪ್ಪಿಗೆ ಹಾಕಿನಿ ಅದನ್ನ ಮಾಡ. ನಡಿಯೋ ಮರ ನಮ್ದೊಟ್ಟು ಅವಸರ ಐತಿ ಬಾಳ. ಅಲ್ಲಿ ಹಣ್ಣ ಸೇಬು ಹಣ್ಣ ಯಾರ ವೀಕ್ರಿ ಪಟ್ಟ ಪಟ್ಟ ಬಂದ್ರ ಇಷ್ಟ ಅದಾವ. ಕೈಯಾಗ ಕೊಡ್ತೀನಿ. ಪಟ್ನ ಬಂದ್ರ ಚಟ್ನ ತಗೊಂಡು ಬರ್ರಿ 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 ಬರ್ರಿ. ಏನ್ ತಂದಿಲ್ಲ ಹುಡುಗಿ ಮಾರಕ? ಅಯ್ಯೋ ಅವನವನ್ ಇಷ್ಟತನ ಗಂಟ್ಲು ಹರಿವಂಗ ಹೊಯ್ಕೊಳಕತ್ತೀನಿ. ಕೇಳಿಲ್ಲ ಮರ ನನಗ ಕೇಳಿಲ್ಲೇನು. ಸೇಬು ಹಣ್ಣು ತಂದಿನಿ ಬೇಕನ್ ಮತ್ತ? ಏ ಹುಡುಗಿ ಬೇಕನ ಅಂತ ಕೇಳ್ತಿಯಲ್ಲಿ ಮತ್ತ ನಿಂದು ನೀವಳಿಂದ ಕೊಡ್ತೀನ ಮತ್ತ ಅಂದಂಗ ಏನ್ಲೇ ನಿನ್ ಹೆಸರು? ಪಕ್ಕ ಚಾಲೋ ಮಗ ಇದ್ದಂಗದೀನಿ. ನೀವುಳಂದು ಬೇಕಂತೀವ್ ಮತ್ ನೀವುಳಂದು ಬೇಕ. ಆರಾಮೈತಿಲ್ಲ ಮೈಯಾಗ? ಆರಾಮ ಇದ್ದಲ್ಲೇ ಇಲ್ಲಿ ಹಾಕಿದೆ ದವಾಖಾನಿಗೆ. ಸಿಕ್ಕದ ಅವ್ರು ಕಾಲಿನ ನೀವುಳಂದ ಬೇಕಂದ್ರ ಉದ್ದಂದ ಬೇಕಂದ್ರ ಅಲ್ಲಿ ಸಿಗ್ಬೇಕ ನೋಡ. ನನ್ನ ಹೆಸರು ರಂಗಿ ಅಂತ. ಮತ್ ನಿನ್ನ ಹೆಸರು? ನನ್ನ ಹೆಸರು ರಂಗು. ನಿನ್ನಂತ ಹರಿಯ ಹುಡುಗ್ಯಾರು ರಂಗು ಮಾಮ ಅಂತ ಕರೀತಾರ. ಹೌದೌದು ಹೆಸರು ಚೆನ್ನಾಗೈತಿ. ಒಂದ್ ಇಟ್ಟ ಹಿಡಿತೇನು? ಲೇ ಹುಡುಗಿ ಲೇ ಹುಡುಗಿ ನಂದಿಟ್ಟು ಹಿಡಿ ಅಂತ ಹೇಳ್ದಕ್ಕಿ ನೀನ. ಈಗ ಹಿಡಿದ್ರ ಹಂಗ್ಯಾಕ ಚೋಳ ಕಡದಾರ್ಗತೆ ಮಾಡಕತ್ತೀಲಿ. ನಿನ್ನ ಬಕ್ಕ ಬಾರಿ ಬಡಿ. ನಾ ಹಿಡಿ ಅಂತ ಹೇಳಿದ್ದು ನನ್ನ ಪುಟ್ಟಿನ ನನ್ನ ಸೊಂಟ ಅಲ್ಲ. ಲೇ ಹುಡುಗಿ ನಿನ್ನ ಸೊಂಟ ಹಿಡಿದ್ರಿ ಏನ ಮಾಸುದಿಲ್ಲ, ಮುಟ್ಟಿದ್ರ ಮುರಿಯುದಿಲ್ಲ. ಇನ್ನ ತಾಯಿನ ನಿಂದ ಬುಟ್ಟಿ ತಾಯಿನ ಮತ್ತ ಅಂದಂಗ ಮತ್ತ ನೀನು ಯಾರು ನನಗ ಕೊಡ್ತೀಯಲ್ಲ ಮತ್ತ ಫಿಕ್ಸ್ ಅಂತ ತಿಳ್ಕೊಂಡ್ಬಿಡು. ನಿನಗ ಎಲ್ಲ ಎರಡು ಮತ್ ನನಗ ಕೊಡ್ಬೇಕು. ನನಗ ಕೊಡ್ಲಾರ್ದ ಮತ್ತೇನ್ ಮುಂದ್ ಕುಂತಾರಿ ಕೊಡ್ತೀಯ?
ಮನಸ್ಸು ಬಂದ್ರೆ ಕೊಟ್ಟ ಹೋಗೋ ಮಗಳು ನಾನು ಅವ್ರಿಗೆ ಕೊಟ್ರೆ ನಾ ಏನ್ ಮಾಡ್ಲಿ ಒಯ್ಕೊಂಡ್ರು ಒಯ್ಕೊಂತ ಕುಂದ್ರು ಹಂಗಿದ್ರೆ ನಿನ್ನೆ ಇಲ್ಲೇ ಯಾಕೆ ಬರ್ತಿದ್ದೆ ಹುಡುಗಿ ಗಂಟೆ ಗಂಟೆ ಬರ್ಸದ ಟೈಮ್ ಆಗೈತಿ ಈಗ ಹಾ ಅಲ್ಲಮ್ಮ ಹೇಳ ತಗೊಂತೀವೋ ಏನ್ ನಾ ಹೋಗ್ಲು ಎಲ್ಲರೂ ಇಲ್ಲಿ ನಿಂತದ ನಮ್ಮಪ್ಪ ನೋಡಿದ ಅಂದ್ರೆ ನನ್ನ ಮನೆ ಬಿಟ್ಟು ಹೊರಗಾಗ್ತಾನ ಪಟ್ನ ಹಣ್ಣು ಬೇಕಾ ಬೇಡ ಹೇಳಿ ನಿನಗೆ ಬೇಕಲೇ ಹುಡುಗಿ ಹಾ. ಹಣ್ಣು ತಗೋನಕ ನಿಂತೀನಿ ಮತ್ ಬೇಕನ ಬೇಡ ಅಂತ ಕೇಳ್ತಿ ಲೇ ಹುಡುಗಿ ರುಚಿ ನೋಡ್ತೀನಿ ಲೇ ಹುಡುಗಿ ಹಾ, ರುಚಿ ಯಾಕೆ ನೋಡ್ತಿಲಿ ಲೇ ಹಾ. ಈ ಹಣ್ಣಿಂದ ಬಣ್ಣ ಐತ್ ನೋಡಿದ ಈ ಬಣ್ಣ ನೋಡಿದ್ರೆ ಹೇಳ್ತೀನಿ ಈ ಹಣ್ಣಾಗ ಎಷ್ಟು ರುಚಿ ಐತೆ ಅಂತ ಹೇಳಿ ಯಾಕಂದ್ರ ನಮ್ ಸುರೇಶ್ ಅದನಲ್ಲ ಭಜಂತ್ರಿ ಸುರೇಶ ಹಾ ಹಾ ಅವ್ ಬರೇ ಮ್ಯಾಗಲ್ ಹಣ್ಣು ನೋಡಿದ್ರೆ ಹೇಳ್ಬಿಡ್ತೀನಿ ಆ ಹಣ್ಣಿನೊಳಗ ಎಂತ ರುಚಿ ಐತೆ ಅಂತ ಹೇಳಿ ಅಡ್ಡಿಲ್ಲಪ್ಪ ನನ್ ಮಗ ನೀನು ಅಲ್ಲ ಹಣ್ಣು ನೋಡಿದ್ರೆ ಇದೇ ಹಿಂಗೈತಿ ಅಂತ ಹೇಳ್ತಿಲ್ಲ ಫಿಕ್ಸ್ ನಾ ಹೇಳಿದ್ದು ಇದು ಹಣ್ಣು ಅಲ್ಲಪ್ಪಿ ಕೆಳಗೈತಿ ನೋಡು ಹಣ್ಣು ಮತ್ ನಾನು ಅವನ್ನ ಹೇಳಿನಿ ಮತ್ ನಾ ಏನ್ ಇದನ್ನ ಹೇಳಿನ ಹೌದಾ ನನ್ ಬಂಗಾರ ನಿನಗ ಹಣ್ಣು ಫಿಕ್ಸ್ ಅಂತ ತಿಳ್ಕೊಂಬೇಡ ಮಾತಾಡ್ತಾಡ ಇದ ಖುಷಿಯಾಗ ಏನೂ ಇಲ್ಲ ಏನು ಇಲ್ಲ ಅಕ್ಕ ಎತ್ತೋಟ ಮಾಸ್ತರ್ ಏನ್ ಎತ್ ಅವ್ ನೋಡಕ ಗೊತ್ತಾನ ಎತ್ತಕ್ ಮತ್ತೆ ಎತ್ತುದ ನೀ ನೋಡ್ತಿ ಹೇಳಿ ನಾನು ನೋಡ್ತೀನಿ ಅವರು ನೀ ಅಲ್ಲಿ ಎತ್ತು ಮಕ್ಕೊಂಡು ನೋಡ್ಬೇಕಾಗತ್ತ ಮತ್ತ ಮಕ್ಕಳು ಮಕ್ಕಳು ಮಕ್ಕೋತಿಲ್ಲ ಮನೆ ಹೋಗಿ ಡಬ್ಬ ಮಕ್ಕೊಳಗತ್ತೆ ಮಾವ ಮತ್ತೆ ಹೊಡಿ ಗಿಚ್ಚಿಗಿಲ್ಲ ಅಕ್ಕ ನಡೂರಾಗ ಕಡದರ ಕಡಿಲಿ ಕಡದರ ಕಡಿಲಿ ಸರಸನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳಿದಂಗ ಹಗುರಿಲ್ಲ ನಿಮ್ಮ ಪಾದಾನಲ್ಲ ಯಾರಂಚಿಕೆ ನನಗಿಲ್ಲ ನಿಮ್ಮ ಪಾದಾನಲ್ಲ ಯಾರಂಚಿಕೆ ನನಗಿಲ್ಲ ಏ ಗಿಡ್ಡಿ ಏ ಊದದೆ ನೊಗ್ಗಿದ್ದಿಲ್ಲ ಮತ್ ಗಿಟ್ಟಿನದಿ ಎಲ್ಲಿ ಉದ್ದದಿ ನೋಡ್ ನಿಂದ್ರ ಮೊಮ್ಮಕ್ಕಳು ಅಂತ ನೋಡ್ಬಾರ್ಬೇಕದ ವಾವ್ ನೋಡು ಕಂತೀರಿ ಹೇಳ್ರಪ್ಪ ಗಿಟ್ಟದ ಯಾತ್ರದ ಅಕ್ಕ ಹೆಂಗ್ ಕಂತೀರಿ ಗೊತ್ತನ್ರಿ ಹೆಂಗ್ ಅಂತೀರಿ ಸೇಮ್ ಕತ್ತಿಗತೆ ವಾವ್ ಬ್ಯೂಟಿಫುಲ್ ಏನು ಬ್ಯೂಟಿಫುಲ್ ಕಡದರ ಕಡಿಲಿ ಸರಸನ ಬಿಡುದಿಲ್ಲ
ಅವನು ನಾ ಏನು ಹಂಗ ಕಡಕತ್ತಿದ್ವಾ ನನ್ನ ನೀನು ಹಂಗ ಮಾಡಿದ ಅಬ್ಬಾ ಏನು ಒಮ್ಮರ ರತ್ನ ಪಕ್ಷಿ ನಿಂತವಲ್ಲ ಯಾಡ್ಯಾವ ಇರ್ಲಿ ಇರ್ಲಿ ಆಮೇಲೆ ಮಾತಾಡ್ಸಲು ಮಠಕ್ಕೆ ಹೋಗಿದ್ದೀನ್ರಿ ನಾ ಅಟ್ಟಿಸ್ಕೊಂಡ್ಬಂದು ನನ್ನ ಗೆಲೆ ಬಿದ್ದೈತೆ ಏನ ಚಂದಿಳ ಚೆಲುವಿ ನನ್ನಿರುಗಿ ಮಕ್ಕಳ ಹೈಸ್ಕೂಲ ಸಾಲಿಗಿ ಕರ್ಕೊಂತ ನಿಲ್ಲವ ಹಾದಿಗಿ ಅಕ್ಕಿ ನನ್ನ ಚಂದನ ಸಾಲಿಗಿ ರಿಪ್ಪಣ ತಗೊಂಡ ತಪ್ಪಣ ಎತ್ತಿ ಹಂಗ ಬರತಾಳೆ ನನ್ನ ನೋಡಿ ನಗತಾಳೆ ಎಳೆಯಲರು ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನೇಗೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಸಿಗೊಂಡಾಕಿ ಹೊಗಳಲು ಬಲು ದೂರ ನಾ ಬಾಳ ಹಸಿಗೊಂಡಾಕಿ ಹೊಗಳಲು ಬಲು ದೂರ ಕಟ್ಟಿನತ್ಯಾ ಏ ರಾಧಾಕೃಷ್ಣ ಮದುವೆಯಾದ ಆರಾಧಿನ ಏನು ಪಾಪ ಮಾಡಿದ್ದೆ ರಾಧಾಕೃಷ್ಣ ಮದುವೆಯಾದ ಆರಾಧಿನ ದೇವಾನು ದೇವತೆಗಳು ದೂರಾದರು ನಾವಿಲ್ಲಿ ಒಂದಾಗಬೇಕು ಮಾನವ ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕೊಂಡೇನು ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕೊಂಡೇನು ಅಡವನ್ಸ ತಂದ ಇಟ್ಟಿನಿ ಗುಲಾಬಿ ಹೂವೇ ನಿನಗೆ ಪಾತ್ರದ ಸಿಕ್ಕರ ಕೊಡಲದ ಕಾಲದ ತೈನ ಕೊಡಸ ತೈನ ಗತಿ ಹಾಕಬೇಕು ಕತ್ತಳ ನೀ ಮಾಡಬೇಕು ನನ್ನ ನಿನ್ನ ಗಟ್ಟಿಯ ಸಪ್ಪಳ ತೆಗ್ಲಾಗಿ ಇರಬೇಕು ಬಣ್ಣ ಹಚ್ಚ ನೋಡ ನನ್ನ ಪೂನ ಇಡಬೇಕು ಅಲುರವ ಪ್ರಪ್ರ ಜಾತ್ರೆಗೆ ಬಾರ ನಿಮ್ಮನ ಬರ್ಕೊಂಡೆ ಮನಸ್ಸಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತೆ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತೆ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ ನಿನ್ನ ಮಾಡಿ ನೋಡಂಗ ಆಗೈತೆ ನೋಡಂಗ ಆಗೈತೆ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತೆ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತೆ ಮನೆ ಮುಂದ ಹಾಕಿ ಅಂದರ ನಡೆದೈತಿ ಬಾಳ ಸಡಗರ ಮನೆ ಮುಂದ ಹಾಕಿ ಅಂದ್ರ ನಡೆದೈತಿ ಬಾಳ ಸಡಗರ ಬಿಕ್ಕಿ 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 ಅದ ಬಿಕ್ಕಿ ಬಿಕ್ಕಿ ಅಳದಾಡ ಮರಿಗಾಡ ಮಂಜು ಮಾವನ ಬಿಕ್ಕಿ ಬಿಕ್ಕಿ ಅಳದಾಡ ಮರಿಗಾಡ ಆಲರ ಹುಡುಗರನ ಉಡಿಯಕ್ಕೆ ಹಾಕತಾರ ಉಡಿಯಕ್ಕೆ ಹಾಕತಾರ ಊರು ಬಿಟ್ಟ ಬಯಸತಾರ ಉಡಿಯಕ್ಕೆ ಹಾಕತಾರ ಊರು ಬಿಟ್ಟ ಬಯಸತಾರ ಉಡಿಯಕ್ಕೆ ಹಾಕತನಕ ಎಲ್ಲಿದ್ದ ಜೋಕುಮಾರ ಉಡಿಯಕ್ಕೆ ಹಾಕತನಕ ಎಲ್ಲಿದ್ದ ಜೋಕುಮಾರ ಮದುವೆಯಾದ ಗಂಡನ ಹೊರತ ನೆನಪಿಲ್ಲ ಯಾರ ಹೆಸರ ಮದುವೆಯಾದ ಗಂಡನ ಹೊರತ ನೆನಪಿಲ್ಲ ಯಾರ ಹೆಸರ ಲೇ ಹುಡುಗಿ ನೀ ಇಷ್ಟು ಪೀಲಕ್ಕಿ ಅಂದ್ರೆ ನಾನು ನೋಡಿ ಸಾಕಾತು ಹಾಕ್ಲ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ ಮರಿಯಂದರ ನಿನ್ನ ಹೆಂಗ ಮರಿಲಿ ಬದುಕಂದರ ನಿನ್ನ ಹೆಂಗ ಬಿಡಲಿ ಹಾನಿ ಮಾಡಿ ಗೆಳತೀನಿ ಹೆಂಗರ ಇರತೀನಿ ಹಾನಿ ಮಾಡಿ
ಕಳಿಸಿ ಎಲ್ಲ ಗೆಳತಿ ನೀನು ಹೈಸ್ಕೂಲ ಸಾಲಿಗೆ ಹೋಗುವಾಗ ನೋಡ್ತಿದ್ದಿ ನನ್ನ ತಿರುಗಿ ಹೇಳಿ ಕಳಿಸಿದ್ದಿ ನಿಮ್ಮ ಗೆಳತಿಗಿ ಹೋಗುವಾಗ ನೋಡ್ತಿದ್ದಿ ನನ್ನ ತಿರುಗಿ ಹೇಳಿ ಕಳಿಸಿದ್ದಿ ನಿಮ್ಮ ಗೆಳತಿಗಿ ಬಾ ಅಂತ ಬರ್ಬಳಿ ಕ್ಲಾಸಿಗಿ ಮರತಂಗ ಗೆಳತಿ ಆಗಳಿಗಿ ಏನ ಒಟ್ಟು ಎಕೋ ಕೊಡುವ ಲೇ ಛೇ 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 ಏನು ಗಂಟು ಬಿದ್ದಿರ್ಲಿ ಅಪ್ಪ ನಮಗ್ ನೀವು ಅಲ್ರಿ ಇವ್ರಿಗೆ ನಾಯಿ ಬೆನ್ನ ಹಚ್ಕೊಂಡ್ ಬರಾಕ ಯಾವ ಜಗನೇ ಸಿಕ್ಕಿದ್ದಿಲ್ಲ ನೀವು ನಾವು ಅಂತೀನಿ ಇವಾಗ ಅರೇ ಭಯ್ಯ ಅಲ್ರಿ ಈ ಮಗ ಅದನಲ್ರಿ ಮೇಗೂರ್ ಬಿಟ್ಟು ನಮ್ಮ ಹೊಳೆ ಅಲ್ಲರಿ ಮೆಟ್ಟಗೇನ್ರಿ ಬಂದ ಅಲ್ರಿ ಇವ್ ನಾಯಿ ಬೆನ್ನ ಹಚ್ಕೊಂಡ್ ಹೋಗಾಕ ಅಲ್ಲಿ ಹಸುಟಿ ಕತ್ರಿ ಕಾಲಿನ ಇತ್ತ ಅದನ್ನ ಬಿಟ್ಟು ಇಲ್ಲಿ ಯಾಕೆ ಬರ್ಬೇಕ್ರಿ ಈ ಮಗ ಅಂತೀನಿ ಯಾಕಪ್ಪ ಮರ್ಯ ಯಾರು ನೀನು ಯಾವ್ರು ನಿಂದು ಇಲ್ಲಿಗೆ ಯಾಕೆ ಬಂದಿ ಅಲ್ಲ ಇವನ್ ಎಪ್ಪುಣ ಅಲ್ಲ ಈಗ ಇಷ್ಟೊತ್ತನ ನಾ ಮಾಡಿದ್ದ ಕೇಳಿಸ್ಲಿಲ್ಲ ಏನ ಭಯ್ಯ ನಮಸ್ಕಾರ ನಮಸ್ಕಾರ ಅಂತ ಅರೇ ಚೌಕ್ರಿ ನಿಮ್ದಕ್ಕೂ ಮಾಡ್ತೀನಿ ನಮಸ್ಕಾರ ನಮಸ್ಕಾರ ಇದು ನಮ್ದು ಇದನ್ನ ನಾವು ಮಾಡ್ತೀವಿ ಏನ್ ಮಾಡ್ತೀನಿ ನಮಸ್ಕಾರ ಅಂದನಲ್ಲ ಅದನ್ನ ಮಾಡಿದ್ ಗೊತ್ತೈತ್ ನನಗೆ ನೀ ಎಷ್ಟು ಮಾಡ್ತೀನಿ ನಮಸ್ಕಾರಪ್ಪ ಏನ್ ನಿನ್ನ ಹೆಸರು ಇತ್ತಾಗೇನ ಪ್ರಯಾಣ ಅರೇ ನಮ್ದಕ್ಕೆ ಹೆಸರೇ ಇಲ್ಲ ಹೇಳಲ್ಲ ನಮ್ದಕ್ಕೆ ಹೆಸರು ಕಾಸಿಂ ಸಾಬ್ ಎಷ್ಟು ಲೇಪ ನಿಂದು ಅಯ್ಯೋ ತಡ್ಕೋ ಇನ್ನ ಗೊತ್ತಾಗತ್ತ ನಮ್ಮೂರ ಹೆಸರು ಪುಗಿಶೆಟ್ಟೆ ನಮ್ಮ ಅಡ್ಡ ಹೆಸರು ಕಡವುಲ್ ಕಟ್ಟಿ ಕಟ್ಟಿ ಹಗ್ಗೋ ಇವನ ಅಲ್ರಿ ಪುಗ್ಸೆಟ್ಟಿ ಅಂತೀವ್ ಅವನ ಹಂಗಂದ್ರ ಈ ಮಗ ಮಾಡೋ ಕೆಲಸ ಎಲ್ಲ ಪುಗ್ಸೆಟ್ಟಿನೇ ಇರ್ಬೇಕಲ್ಲ ಏಯ್ ಅಷ್ಟಾಗ ಸಿಟ್ಟಿ ಬರಾಕತ್ತೀವ ಮರಯ್ಯ ಅಲ್ರಿ ಬಯ್ಯಾರ ನೀವು ಇಲ್ಲಿ ಇವನ್ ಜೋಡಿ ಯಾಕೆ ನಿಂತಿದ್ರಿ ಅಂತ ನನಗೆ ಅದ ತಿಳಿಲಿಲ್ಲ ಬಡಸ್ಕೊಳಕ ಸಿಟ್ಟು ಬರ್ಲಾರ್ದ ಏನ್ ಮಾಡ್ತೈತಿ ಈಗ ಹಣ್ಣು ಬಾಯಾಗ ಹಾಕಿದ್ದವ ಅಷ್ಟ